ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಕ್ಲಾಸಿಕ್ ಎಜುಕೇಶನ್ ಯೂಟ್ಯೂಬ್ ಚಾನಲ್. ಇವತ್ತಿನ ಒಂದು ಹಿಂದೂ ಅನಾಲಿಸಿಸ್ ಅಲ್ಲಿ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಆರ್ಟಿಕಲ್ಸ್ ಮತ್ತೆ ಎಡಿಟೋರಿಯಲ್ ಡಿಸ್ಕಸ್ ಮಾಡ್ತಿದೀವಿ. ಸೊ ನೋಡ್ರಿ, ನಾವು 7/9/2023 ಏನಪ್ಪಂದ್ರೆ ಹಿಂದೂ ಅನಾಲಿಸಿಸ್ ಅಲ್ಲಿ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಆರ್ಟಿಕಲ್ಸ್ ಮತ್ತೆ ಎಡಿಟೋರಿಯಲ್ ಡಿಸ್ಕಸ್ ಮಾಡ್ತಿದೀವಿ. ಸೊ ಫಸ್ಟ್ ಆರ್ಟಿಕಲ್ ಏನಿದೆ ಅಂದ್ರೆ ಮಾಲ್ ನರಿಶ್ಮೆಂಟ್ ಬಗ್ಗೆ ಇದೆ. ಅಂದ್ರೆ ಅಪೋಷಕಾಂಶತೆ ಏನಿದೆಲ್ಲ ಅದನ್ನ ಯಾವ ತರನಾಗಿ ನಾವು ಹೋಗಲಾಡಿಸಬೇಕು. ಸೊ ನೋಡ್ರಿ, ಬ್ರಿಡ್ಜಿಂಗ್ ದ ಗ್ಯಾಪ್ ಆಫ್ ಮಾಲ್ ನರಿಶ್ಮೆಂಟ್ ಅಂದ್ರೆ ಈಗ ನೋಡ್ರಿ, ನಮ್ಮಲ್ಲಿ ಏನು ಮಕ್ಕಳಲ್ಲಿ ಅಪೋಷಕಾಂಶತೆ ಕಾಡ್ತಾ ಇದೆ, ಆ ಅಪೋಷಕಾಂಶತೆನ ನಾವು ಯಾವ ತರನಾಗಿ ಹೋಗಲಾಡಿಸಬೇಕು. ಸೊ ಈ ಹೋಗಲಾಡಿಸೋದಕ್ಕೆ ನಾವೇನ್ ಮಾಡಬೇಕು, ಜೊತೆಗೆ ಏನಪ್ಪಾ ಅಂದ್ರೆ ಒಂದು ಕೇಸ್ ಸ್ಟಡಿಯನ್ನು ಕೂಡ ಕೊಟ್ಟಿದ್ದಾರೆ. ಆ ಕೇಸ್ ಸ್ಟಡಿಯ ಮೂಲಕ ನಾವು ಯಾವ ತರನಾಗಿ ಹೋಗಲಾಡಿಸಬಹುದು. ಸೊ ನೋಡ್ರಿ, ಇದು ಛತ್ತೀಸ್ಗಢದ ಏನಪ್ಪಾ ಅಂದ್ರೆ ಭೀಮೆತಾರ ಅನ್ನೋ ಒಂದು ಡಿಸ್ಟಿಕ್ ಅಲ್ಲಿ ಆದಂತ ಬದಲಾವಣೆ. ಈ ಭೀಮೆತಾರೆಯಲ್ಲಿ ಏನ್ ಬದಲಾವಣೆ ಆಯ್ತು ಅನ್ನೋದನ್ನ ಒಂದು ಕೇಸ್ ಸ್ಟಡಿ ಕೊಟ್ಟು ಯಾವ ತರನಾಗಿ ನಾವು ಮಕ್ಕಳಲ್ಲಿ ಏನಪ್ಪಾ ಅಂದ್ರೆ ಅಪೋಷಕಾಂಶತೆಯನ್ನ ನಾವು ಹೋಗಲಾಡಿಸಬಹುದು ಅನ್ನೋದ್ರ ಬಗ್ಗೆ ನಾವು ಡಿಸ್ಕಷನ್ ಅನ್ನ ಮಾಡ್ತಾ ಇದೀವಿ. ಸೊ ನೋಡ್ರಿ, ನಮಗೆ ಗೊತ್ತಿದೆ ಸಿಂಪ್ಲಿಸಿಟಿ ಅನ್ನೋದ್ ಏನಪ್ಪಾ ಅಂದ್ರೆ ಬಹಳ ಸೊಫಿಸ್ಟಿಕೇಶನ್ ಆಗಿರುತ್ತೆ. ಅಂದ್ರೆ ನಮಗೆ ಸಿಂಪ್ಲಿಸಿಟಿ ಆಗಿ ಸರಳತೆಯಲ್ಲಿ ಜೀವನ ನಡೆಸಿದ್ರೆ ನೋಡ್ರಿ, ತುಂಬಾ ನಾವು ಜೀವನದುದ್ದಕ್ಕೂ ಕೂಡ ಏನಪ್ಪಾ ಅಂದ್ರೆ ಸರಳತೆಯಿಂದ ಬದುಕಿದ್ರೆ ಏನಾಗುತ್ತೆ ಅಂದ್ರೆ ನಮ್ದು ಜೀವನ ಒಂದು ಮೌಲ್ಯಾಧಾರಿತವಾಗಿರುತ್ತೆ. ಸೊ ನೋಡ್ರಿ, ಇಲ್ಲಿ ಅನುಭವ ನಮ್ಗೆ ಏನ್ ಹೇಳುತ್ತೆ ಅಂದ್ರೆ ಯಾವಾಗ್ಲೂ ಸಿಂಪಲ್ ಥಿಂಗ್ಸ್ ನಮ್ಗೆ ಈಸಿ ಅನ್ಸಲ್ಲ, ಅವೇನಾಗ್ತವೆ ಅಂದ್ರೆ ಕಾಂಪ್ಲಿಕೇಟೆಡ್ ಅನ್ಸುತ್ತೆ. ಆದ್ರೆ ಸಿಂಪಲ್ ಥಿಂಗ್ಸ್ ಅನ್ನ ಮಾಡೋದ್ರಿಂದ, ಫಾರ್ ಎಕ್ಸಾಂಪಲ್ ನೋಡ್ರಿ, ಈಗ ಹವಾಮಾನ ಬದಲಾವಣೆ ಆಗಿದೆ. ಈ ಹವಾಮಾನ ಬದಲಾವಣೆಗೋಸ್ಕರ ಏನಪ್ಪಾ ಅಂದ್ರೆ ನಮ್ಮ ಪ್ರೈಮ್ ಮಿನಿಸ್ಟರ್ ಏನ್ ಮಾಡಿದಾರೆ ಅಂದ್ರೆ ಲೈಫ್ ಅನ್ನೋ ಒಂದು ಮಿಷನ್ ಅನ್ನ ಲಾಂಚ್ ಮಾಡಿದ್ದಾರೆ, ಲೈಫ್ ಸ್ಟೈಲ್ ಫಾರ್ ಎನ್ವೈರನ್ಮೆಂಟ್. ಅಂದ್ರೆ ಈಗ ನೋಡ್ರಿ, ನಾವು ಈ ವಾತಾವರಣಕ್ಕೋಸ್ಕರ ನಮ್ಮ ಜೀವನ ಶೈಲಿಯನ್ನ ಯಾವ ತರನಾಗಿ ಬದಲಾವಣೆ ಮಾಡ್ಕೋಬಹುದು. ಫಾರ್ ಎಕ್ಸಾಂಪಲ್, ನಾವೇನಾದ್ರೂ 1 ಕಿಲೋಮೀಟರ್ 2 ಕಿಲೋಮೀಟರ್ ಅಲ್ಲಿ ಕೆಲಸ ಇದ್ರೆ ನಾವೇನ್ ಮಾಡ್ಬೋದಪ್ಪ ಅಂದ್ರೆ ಬೈಕ್ ಯೂಸ್ ಮಾಡೋ ಬದಲಾಗಿ, ಕಾರ್ ಯೂಸ್ ಮಾಡೋ ಬದಲಾಗಿ ನಾವು ಸೈಕಲ್ ಯೂಸ್ ಮಾಡಬಹುದು, ನಡ್ಕೊಂಡು ಹೋಗ್ಬೋದು. ಈ ತರನಾಗಿ ನಮ್ಮ ಜೀವನ ಶೈಲಿಯನ್ನ ವಾತಾವರಣ ಕಳವಡಿಸ್ಕೋಬೇಕಲ್ಲ, ಅದೇ ತರನಾಗಿ ಸಿಂಪಲ್ ಥಿಂಗ್ಸ್ ಅನ್ನ ಮಾಡೋದ್ರ ಮೂಲಕ ನಾವೇನ್ ಮಾಡ್ಬೋದಪ್ಪ ಅಂದ್ರೆ ತುಂಬಾ ಎಫೆಕ್ಟಿವ್ ಸೊಲ್ಯೂಷನ್ಸ್ ಅನ್ನ ಕಂಡಿಡ್ಕೋಬಹುದು ಅಂತ ಹೇಳ್ತಿದ್ದಾರೆ. ಅದಕ್ಕೋಸ್ಕರ ನೋಡ್ರಿ, ಆತರ ಏನ್ ಹೇಳ್ತಿದ್ದಾರೆ ಅಂದ್ರೆ ಇಲ್ಲೇನು ಜನರ್ ಇದಾರಲ್ಲ, ಅವರ ಹೀಟಿಂಗ್ ಹ್ಯಾಬಿಟ್ಸ್ ಅಂದ್ರೆ ಅವ್ರು ಯಾವ ತರನಾಗಿ ಊಟ ಮಾಡ್ತಾರೆ, ಏನ್ ಊಟ ಮಾಡ್ತಾರಲ್ಲ ಅದನ್ನ ನಾವು ಸಮಾಲೋಚನೆ ಮಾಡಿ, ಜೊತೆಗೆ ಏನಪ್ಪಾ ಅದನ್ನ ರಿವ್ಯೂ ಮಾಡಿದ್ರೆ ಈ ಮಾಲ್ ನರಿಶ್ಮೆಂಟ್ ಅಲ್ಲಿ ಅಥವಾ ಅಪೋಷಕಾಂಶತೆಯಲ್ಲಿ ಏನಪ್ಪಾ ಅಂದ್ರೆ ಬಹಳಷ್ಟು ಬದಲಾವಣೆಗಳಾಗುತ್ತೆ ಅಂತ ಅವರು ಇಲ್ಲಿ ಹೇಳ್ತಿದ್ದಾರೆ. ಕಳೆದ ಕೆಲವೊಂದಿಷ್ಟು ವರ್ಷಗಳಿಂದ ನೋಡ್ರಿ, ಸರ್ಕಾರದವರು ಏನ್ ಮಾಡ್ತಾ ಇದಾರೆ ಅಂದ್ರೆ ಈ ಒಂದು ಆಹಾರ ಭದ್ರತೆಗೋಸ್ಕರ ಬಹಳಷ್ಟು ಏನಪ್ಪಾ ಅಂದ್ರೆ ಯೋಜನೆಗಳನ್ನ ಕೈಗೊಳ್ತಿದ್ದಾರೆ. ಸೊ ನೋಡ್ರಿ, ಈಗ ಮಕ್ಕಳಿಗೋಸ್ಕರ ಏನ್ ಮಾಡಿದ್ರೆ ಅಂದ್ರೆ ಅವರ ಶಾಲೆಗಳಲ್ಲಿ ಏನಪ್ಪಾ ಅಂದ್ರೆ ಬಿಸಿಯೂಟ ಅಥವಾ ಮಧ್ಯಾಹ್ನದ ಬಿಸಿಯೂಟ ಅಂತ ನಾವೇನ್ ಕರಿತೀವಿ, ಮಿಡ್ ಡೇ ಮೀಲ್ಸ್ ಕಾರ್ಯಕ್ರಮವನ್ನ ಜಾರಿಗೆ ತಂದಿದ್ದಾರೆ. ಅದೇ ತರ ನೋಡ್ರಿ, ಜನರಿಗೆ ಏನಪ್ಪಾ ಅಂದ್ರೆ ಆಹಾರದ ಭದ್ರತೆಗೋಸ್ಕರ ಏನಪ್ಪಾ ಅಂದ್ರೆ ಪ್ರತಿ ತಿಂಗಳು ರೇಷನ್ ಅಂಗಡಿ ಮೂಲಕ, ಪಬ್ಲಿಕ್ ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್ ಮೂಲಕ ಏನ್ ಮಾಡುತ್ತಂದ್ರೆ ರೇಷನ್ ಕೊಡ್ತಾರೆ. ಅದೇ ತರ ನೋಡ್ರಿ, ರೆಡಿ ಟು ಈಟ್ ಪ್ಯಾಕೆಟ್ಸ್ ಕೊಡ್ತಾರೆ. ಅಂದ್ರೆ ನೀವು ಜಸ್ಟ್ ಆ ಪ್ಯಾಕೆಟ್ ಅನ್ನ ತೆಗೆದು ತಿನ್ಬಹುದು, ಆ ತರನಾದಂತ ಪ್ಯಾಕೆಟ್ಸ್ ಗಳನ್ನ ಕೊಡ್ತಾರೆ. ಜೊತೆಗೆ ನೋಡ್ರಿ, ಅಂಗನವಾಡಿಲಿ ಏನ್ ಮಾಡ್ತಾರಪ್ಪ ಅಂದ್ರೆ ಯಾರು ತಾಯಂದಿರಿದ್ದಾರೆ ಅವ್ರಿಗೆ ಏನ್ ಮಾಡ್ತಾರಪ್ಪ ಅಂದ್ರೆ ಈಗ ನೋಡ್ರಿ, ಗರ್ಭಿಣಿ ತಾಯಂದಿರಿದಾರಲ್ಲ ಅಂತವ್ರಿಗೆ ಏನಪ್ಪಾ ಅಂದ್ರೆ ಬಿಸಿಯೂಟವನ್ನು ಕೂಡ ಮತ್ತೆ ರೆಡಿ ಟು ಈಟ್ ಪ್ಯಾಕೆಟ್ಸ್ ಅನ್ನು ಕೂಡ ಕೊಡ್ತಾರೆ. ಇದ್ರ ಜೊತೆಗೆ ಏನಪ್ಪಾ ಅಂದ್ರೆ ಪ್ರೈಮ್ ಮಿನಿಸ್ಟರ್ ನೋಡ್ರಿ ಪೋಷಣ ಅಭಿಯಾನವನ್ನ ತಂದಿದ್ದಾರೆ. ಸೊ ಈ ಪೋಷಣ ಅಭಿಯಾನ ಏನಪ್ಪಾ ಅಂದ್ರೆ ಮಕ್ಕಳಲ್ಲಿ ಮತ್ತೆ ಗರ್ಭಿಣಿ ಹೆಣ್ಮಕ್ಳಲ್ಲಿ ಏನಪ್ಪಾ ಅಂದ್ರೆ ಏನು ಪೋಷಕಾಂಶದ ಕೊರತೆ ಇದೆಯಲ್ಲ ಅದನ್ನ ಕಡಿಮೆ ಮಾಡೋದಕ್ಕೋಸ್ಕರ ಇದನ್ನ ತಂದಿದ್ದಾರೆ. ಸೊ ನೋಡ್ರಿ, ಪೋಷಣ ಅಂದ್ರೆ ಪ್ರೈಮ್ ಮಿನಿಸ್ಟರ್ ಓವರ್ ರೀಚಿಂಗ್ ಸ್ಕೀಮ್ ಫಾರ್ ಹೋಲಿಸ್ಟಿಕ್ ನರಿಶ್ಮೆಂಟ್ ಅಂತ. ಇದ್ರ ಜೊತೆಗೆ ಏನಪ್ಪಾ ಅಂದ್ರೆ ಕೆಲವೊಂದಿಷ್ಟು ಇನ್ನೂ ಕೂಡ ನ್ಯೂಟ್ರಿಷನ್ಸ್ ನ ಕೊಡ್ತಾ ಇದಾರೆ. ಫಾರ್ ಎಕ್ಸಾಂಪಲ್ ನೋಡ್ರಿ, ಇದ್ರ ಜೊತೆ ಜೊತೆಗೆ ಏನ್ ಮಾಡ್ತಾರಪ್ಪ ಅಂದ್ರೆ ಮಕ್ಕಳಿಗೆ ಏನ್ ಮಾಡ್ತಾರೆ ಅಂದ್ರೆ ಮೊಟ್ಟೆಗಳನ್ನ ಕೊಡ್ತಾರೆ, ಆಮೇಲೆ ಬಾಳೆಹಣ್ಣನ್ನ ಕೊಡ್ತಾರೆ, ಜೊತೆಗೆ ನೋಡ್ರಿ ಪ್ರೋಟೀನ್ ಪೌಡರ್ ಅನ್ನ ಕೊಡ್ತಾರೆ, ಜೊತೆಗೆ ಏನಪ್ಪಾ ಅಂದ್ರೆ ಅಂಗನವಾಡಿಲಿ ಈ ಶೇಂಗಾ ಚಿಕ್ಕಿ ಅಥವಾ ಕಡಲೆ ಬೀದ ಚಿಕ್ಕಿಯನ್ನ ಕೊಡ್ತಾರೆ. ಅದ್ರ ಜೊತೆಗೆ ಏನಪ್ಪಾ ಅಂದ್ರೆ ಬೆಲ್ಲವನ್ನು ಕೂಡ ಕೊಡ್ತಾರೆ. ಇವುಗಳೇನೇ ಆಗುತ್ತಂದ್ರೆ ಪ್ರತಿಯೊಂದು ರಾಜ್ಯದ ಆ ರಾಜ್ಯದ ಏನು ಸ್ಪೆಸಿಫಿಕ್ ಕಾರ್ಯಕ್ರಮಗಳಿರುತ್ತೆ, ಯೋಜನೆಗಳಿರುತ್ತಲ್ಲ, ಆ ಯೋಜನೆಗಳ ಮೂಲಕ ಬರುತ್ತೆ. ಅಂತ ಒಂದು ಯೋಜನೆ ಯಾವ್ದಪ್ಪ ಅಂದ್ರೆ ಮುಖ್ಯಮಂತ್ರಿ ಸುಪೋಷಣ್ ಯೋಜನಾ ಛತ್ತೀಸ್ಗಢ. ಅಂದ್ರೆ ಛತ್ತೀಸ್ಗಢದಲ್ಲಿ ಜಾರಿ ಇರುವಂತ ಮುಖ್ಯಮಂತ್ರಿ ಸುಪೋಷಣ ಯೋಜನೆ. ಸೊ ನೋಡ್ರಿ, ಇಷ್ಟೆಲ್ಲ ನ್ಯೂಟ್ರಿಷನ್ಸ್ ನ ಕೊಟ್ಟರು, ಅಂದ್ರೆ ಪೋಷಕಾಂಶಗಳನ್ನ ಇರುವಂತ ಆಹಾರಗಳನ್ನು ಕೊಟ್ಟರು ಕೂಡ ಏನಪ್ಪಾ ಅಂದ್ರೆ ನ್ಯೂಟ್ರಿಷನ್ಸ್ ಅನ್ನೋದು ಅಂದ್ರೆ ಮಕ್ಕಳಲ್ಲಿ ನಮಗೆ ಪೋಷಕಾಂಶ ಅನ್ನೋದೇನಪ್ಪಾ ಅಂದ್ರೆ ಈಗೂ ಕೂಡ ಕನಸಾಗ್ತಾ ಇದೆ. ಸೊ ನೋಡ್ರಿ, ಇಲ್ಲಿ ಜನರಿಗೆ ಏನಾಗ್ತಾ ಇದೆ ಅಂದ್ರೆ ಯಾವ ತರನಾಗಿ ನಾವು ಊಟವನ್ನ ಮಾಡ್ಬೇಕು ಅಂದ್ರೆ ಪ್ರಾಪರ್ ಈಟಿಂಗ್ ಏನಿದೆಯಲ್ಲ ಅದ್ರ ಬಗ್ಗೆ ಗೊತ್ತಿಲ್ಲ. ಜೊತೆಗೆ ಏನಪ್ಪಾ ಅಂದ್ರೆ ಫೀಡಿಂಗ್ ಪ್ರಾಕ್ಟೀಸ್ ಅಂದ್ರೆ ನಾವು ಮಕ್ಕಳಿಗೆ ಏನು ಊಟವನ್ನ ಮಾಡಿಸ್ತೀವಲ್ಲ ಅದ್ರ ಬಗ್ಗೆನೂ ಕೂಡ ಏನಪ್ಪಾ ಅಂದ್ರೆ ಒಳ್ಳೆ ತಿಳುವಳಿಕೆ ಇಲ್ಲ ಅಂತ ಹೇಳ್ತಿದ್ದಾರೆ. ಅಂದ್ರೆ ಕರೆಕ್ಟ್ ಆಗಿ ಯಾವ ತರನಾಗಿ ಊಟ ಮಾಡ್ಬೇಕು ಮತ್ತೆ ಮಕ್ಕಳಿಗೆ ಯಾವ ತರನ ತಿನ್ನಿಸ್ಬೇಕಲ್ಲ ಅದ್ರ ಬಗ್ಗೆ ಜನರಿಗೆ ಹೆಚ್ಚಿನ ತಿಳುವಳಿಕೆ ಇಲ್ಲ. ಇದ್ರ ಜೊತೆಗೆ ನೋಡ್ರಿ, ಜನರಿಗೆ ಏನಪ್ಪಾ ಅಂದ್ರೆ ಕೆಲವೊಂದಿಷ್ಟು ಆಹಾರದ ಬಗ್ಗೆ ಇರುವಂತ ಸುಳ್ಳುಗಳೇನಿದೆ, ಆ ಮಿತ್ಸ್ ಏನಿದೆಯಲ್ಲ ಅವುಗಳು ಚೇಂಜ್ ಆಗ್ಬೇಕು. ಜೊತೆ ಜೊತೆಗೆ ಏನಪ್ಪಾ ಅಂದ್ರೆ ಇತ್ತೀಚೆಗೆ ಏನಾಗ್ತಿದೆ ಅಂದ್ರೆ ನೋಡ್ರಿ, ಪ್ರತಿಯೊಂದು ಕೂಡ ಏನಾಗ್ತಿದೆ ಅಂದ್ರೆ ಪ್ರೊಸೆಸ್ಡ್ ಫುಡ್, ಅಂದ್ರೆ ಈಗ ಸಾಲ್ಟ್ ಮತ್ತೆ ಶುಗರ್ ಯಾವ್ದು ಜಾಸ್ತಿ ಇರುತ್ತಲ್ಲ ಅಂತ ಪ್ರೊಸೆಸ್ಡ್ ಫುಡ್ ಏನಾಗ್ತಿದೆ ಅಂದ್ರೆ ಜಾಸ್ತಿ ಸಿಗ್ತಿರೋದ್ರಿಂದ ಈ ಪೋಷಕಾಂಶದ ಸಮಸ್ಯೆ ಇದೇನ್ ಮಾಡ್ತಾ ಇದೆ ಅಂದ್ರೆ ಇನ್ನೂ ಕೂಡ ಜಾಸ್ತಿ ಮಾಡ್ತಾ ಇದೆ. ಹಾಗಾಗಿ ನೋಡ್ರಿ, ನಾವು ಇಂಥ ಜನರಲ್ಲಿ ಏನ್ ಮಾಡ್ಬೇಕಪ್ಪ ಅಂದ್ರೆ ನ್ಯೂಟ್ರಿಷನ್ ಕೌನ್ಸಿಲಿಂಗ್ ಅನ್ನ ಮಾಡಬೇಕು. ಅಂದ್ರೆ ನೀವು ಮಕ್ಕಳಿಗೆ ಯಾವ ತರನಾದ ಆಹಾರವನ್ನ ಕೊಡಬೇಕು, ಏನ್ ಆಹಾರವನ್ನ ಕೊಟ್ರೆ ನಿಮ್ಮ ಮಕ್ಕಳಲ್ಲಿ ನ್ಯೂಟ್ರಿಷನ್ಸ್ ಪೋಷಕಾಂಶತೆ ಸರಿ ಹೋಗುತ್ತೆ ಅನ್ನೋದ್ರ ಬಗ್ಗೆ ನಾವೇನ್ ಮಾಡ್ಬೇಕಂದ್ರೆ ಅವ್ರ ಜೊತೆಗೆ ಒಂದು ಸಮಾಲೋಚನೆಯನ್ನ ಮಾಡಿದಾಗ ಮಾತ್ರ
ಇದ್ರ ಜೊತೆಗೆ ನೋಡ್ರಿ ಇನ್ನು ಮಹತ್ವವಾಗಿ ನಾವೇನ್ ಮಾಡಿದ್ವಿ ಅಂದ್ರೆ ಕೆಲವೊಂದಿಷ್ಟು ಜನ ಆಂದೋಲನಗಳನ್ನ ಮಾಡಿದ್ವಿ ಅಂದ್ರೆ ಜನರ ಏನಪ್ಪ ಅಂದ್ರೆ ಈ ಪೋಷಣ ಅಭಿಯಾನ ಜಾಸ್ತಿ ತೆಗೆದುಕೊಂಡು ಹೋಗೋದು, ಮಕ್ಕಳಲ್ಲಿ ಪೋಷಕಾಂಶದ ಬಗ್ಗೆ ಏನಪ್ಪ ಅಂದ್ರೆ ಅರಿವನ್ನ ಮೂಡಿಸೋ ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಅದನ್ನೇನ್ ಮಾಡಿದ್ರೆ ಅಂದ್ರೆ SBCC ಅಥವಾ ಸೋಷಿಯಲ್ ಅಂಡ್ ಬಿಹೇವಿಯರಲ್ ಚೇಂಜ್ ಕಮ್ಯುನಿಕೇಶನ್ ಅಂಡರ್ ಒಳಗಡೆ ಮಾಡಿದ್ದಾರೆ. ಇದು ಕೂಡ ಏನಪ್ಪ ಅಂದ್ರೆ ಪೋಷಣ ಅಭಿಯಾನದ ಒಂದು ಭಾಗ ಆಗಿದೆ. ಇದರಲ್ಲಿ ನೋಡ್ರಿ ನಾವೇನ್ ಮಾಡಿದ್ವಿ ಅಂದ್ರೆ ಬೈಸಿಕಲ್ ರ್ಯಾಲೀಸ್ ಅಂದ್ರೆ ಏನಂದ್ರೆ ಸೈಕಲ್ ರ್ಯಾಲೀಸ್ ಅನ್ನ ಮಾಡಿದ್ವಿ. ಜೊತೆಗೆ ಪೋಷಣ ಅಭಿಯಾನಕ್ಕೋಸ್ಕರ ಏನಪ್ಪಾ ಅಂದ್ರೆ ಗಿಡ ನೆಡೆಯುವ ಕಾರ್ಯಕ್ರಮವನ್ನ ಮಾಡಿದೀವಿ. ಜೊತೆಗೆ ನೋಡ್ರಿ ಒಂದು ತಿಂಗಳನ್ನ ನಾವೇನಪ್ಪ ಅಂದ್ರೆ ಪೋಷಣ್ ತಿಂಗಳ ಅಂತೇಳಿ ಸೆಲೆಬ್ರೇಷನ್ ಮಾಡಿದೀವಿ. ಜೊತೆಗೆ ಪೋಷಣ್ ಪಕ್ವಾರಾಸ್ ಮತ್ತೆ ಗೋದ್ ಬನಾರಸ್ ಬರಾಸೈಸ್ ಅಂತ ಏನಪ್ಪಾ ಅಂದ್ರೆ ನಾವು ಸೆಲೆಬ್ರೇಷನ್ ಅನ್ನ ಮಾಡಿದ್ವಿ. ಬೇರೆ ಬೇರೆ ರಾಜ್ಯ ಸರ್ಕಾರಗಳ ನೋಡ್ರಿ ಬೇರೆ ಬೇರೆ ತರ ಅಂತ ಏನಪ್ಪಾ ಅಂದ್ರೆ ತಿಳುವಳಿಕೆ ಕಾರ್ಯಕ್ರಮಗಳನ್ನ ಈ ಒಂದು ಸೋಷಿಯಲ್ ಅಂಡ್ ಬಿಹೇವಿಯರಲ್ ಚೇಂಜ್ ಕಮ್ಯುನಿಕೇಶನ್ಸ್ ಒಳಗಡೆ ಅಥವಾ ಜನ ಆಂದೋಲನ ಒಳಗಡೆ ಮಾಡಿಕೊಂಡಿದೆ. ಆದ್ರೂ ಕೂಡ ಏನಪ್ಪಾ ಅಂದ್ರೆ ಈ ಒಂದು ನ್ಯೂಟ್ರಿಷನ್ ಅನ್ನೋ ಕಾನ್ಸೆಪ್ಟ್ ಅಥವಾ ಈ ಪೋಷಕಾಂಶದ ಒಂದು ಸಮಾಲೋಚನೆ ಅಥವಾ ಕೌನ್ಸಿಲಿಂಗ್ ಅನ್ನೋ ಒಂದು ಕಾನ್ಸೆಪ್ಟ್ ಏನಿದೆಲ್ಲ ಅದನ್ನ ನಾವು ಪ್ರಾಪರ್ ಆಗಿ ಏನಪ್ಪಾ ಅಂದ್ರೆ ಇನ್ಸ್ಟಿಟ್ಯೂಷನಲೈಸ್ ಮಾಡಬೇಕಾಗಿದೆ. ಅಂದ್ರೆ ತುಂಬಾ ಪ್ರಾಪರ್ ಆಗಿ ನಾವು ಅದನ್ನೇನಪ್ಪ ಅಂದ್ರೆ ಸಂಸ್ಥೆ ಮೂಲಕ ಜಾರಿ ಮಾಡಬೇಕಾಗಿದೆ. ಅದು ಕೂಡ ಒಂದು ರಾಜ್ಯಗಳಲ್ಲೆಲ್ಲ ಮಾತ್ರ ಅಲ್ಲ, ಬದಲಾಗಿ ಏಕರೂಪದಲ್ಲಿ ಎಲ್ಲಾ ರಾಜ್ಯಗಳಲ್ಲೂ ಕೂಡ ನಾವು ಅದನ್ನೇನ್ ಮಾಡ್ಬೇಕಪ್ಪ ಅಂದ್ರೆ ಜಾರಿ ಮಾಡಬೇಕಾಗಿದೆ. ಹಾಗಾಗಿ ನೋಡ್ರಿ ಈ ಜಾರಿಗೆ ಮಾಡಿದ್ರೆ ಮಾತ್ರ ಈ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಇದ್ರ ಜೊತೆಗೆ ಏನಪ್ಪಾ ಅಂದ್ರೆ ಪೋಷಣ್ ಅಭಿಯಾನ್ ಪ್ರೋಗ್ರೆಸ್ ರಿಪೋರ್ಟ್ ಪ್ರಕಾರ 2018 ರಿಪೋರ್ಟ್ ಪ್ರಕಾರ ನೋಡ್ರಿ ಒಂದು ಫೋಕಸ್ಡ್ ಅಂಡ್ ಕೋರೆಂಟ್ SBCC ಆಕ್ಷನ್ ಪ್ಲಾನ್ ಈಸ್ ಎಸೆನ್ಷಿಯಲ್. ಅಂದ್ರೆ ನೋಡ್ರಿ ನಾವು ತುಂಬಾ ಫೋಕಸ್ ಆಗಿರುವಂತ ಮತ್ತೆ ಕೋಹರೆಂಟ್ ಆಗಿರುವ ಅಂದ್ರೆ ಒಂದಕ್ಕೊಂದು ಸರಿ ಹೋಗುವಂತ ಸೋಷಿಯಲ್ ಅಂಡ್ ಬಿಹೇವಿಯರಲ್ ಚೇಂಜ್ ಕಮ್ಯುನಿಕೇಶನ್ ಕಾರ್ಯಕ್ರಮವನ್ನ ತಂದಾಗ ಮಾತ್ರ ನಮಗೆ ಏನಪ್ಪಾ ಅಂದ್ರೆ ಪೋಷಣ್ ಅಭಿಯಾನನ ಮುಂತೆಗೆದುಕೊಂಡು ಹೋಗೋಕೆ ಸಾಧ್ಯ ಆಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಅದಕ್ಕೋಸ್ಕರ ನೋಡ್ರಿ ನಮಗೆ ಫೀಲ್ಡ್ ಸ್ಟಾಫ್ ಬೇಕಂದ್ರೆ ಈ ಕಾರ್ಯಕ್ರಮವನ್ನು ಮುಂದುವರಿಸೋದಕ್ಕೋಸ್ಕರ ಏನಪ್ಪಾ ಅಂದ್ರೆ ಈ ಫೀಲ್ಡ್ ಅಲ್ಲಿ ಕೆಲಸ ಮಾಡುವಂತ ಸ್ಟಾಫ್ ಬೇಕಾಗುತ್ತೆ. ಅವರಿಗೆ ನಾವೇನ್ ಮಾಡ್ಬೇಕಂದ್ರೆ ತುಂಬಾ ಪ್ರಾಪರ್ ಆಗಿ ತರಬೇತಿಯನ್ನ ಕೊಡಬೇಕಾಗುತ್ತೆ. ಜೊತೆಗೆ ನೋಡ್ರಿ ಅವ್ರಿಗೆ ಏನಪ್ಪಾ ಅಂದ್ರೆ ಕೌನ್ಸಿಲಿಂಗ್ ಯಾವ ತರನಾಗಿ ಮಾಡ್ಬೇಕು, ಏನೆಲ್ಲ ಕೌನ್ಸಿಲಿಂಗ್ ಮಾಡ್ಬೇಕು ಅದ್ರ ಬಗ್ಗೆ ಮಾಹಿತಿ ಕೊಡಬೇಕಾಗುತ್ತೆ. ಸೊ ಇವನ್ನೆಲ್ಲ ಮಾಡಿ ನಾವು ಇಂಪ್ಲಿಮೆಂಟ್ ಮಾಡಿದಾಗ ಏನಾಗುತ್ತೆ ಅಂದ್ರೆ ನೋಡ್ರಿ ಎಲ್ಲಾ ರಾಜ್ಯಗಳಲ್ಲಿ ಈ ಏನ್ ಅಪೋಷಕಾಂಶದ ಕೊರತೆ ಇದೆಯಲ್ಲ ಆ ಕೊರತೆಯನ್ನ ನಾವೇನಪ್ಪಾ ಅಂದ್ರೆ ನೀಗಿಸಬಹುದು. ಸೊ ಯಾವ ತರನಾಗಿ ಸುಧಾರಣೆ ಮಾಡಬಹುದು ಅಂದ್ರೆ ಒಂದು ಉದಾಹರಣೆಯನ್ನ ಕೊಡ್ತಾರೆ ನೋಡ್ರಿ, ಭೀಮ್ತಾರ ಅನ್ನೋ ಒಂದು ಜಿಲ್ಲೆಯ ಒಂದು ಉದಾಹರಣೆಯನ್ನ ಕೊಡ್ತಾರೆ. ಸೊ ನೋಡ್ರಿ ಭೀಮ್ತಾರ ಅನ್ನೋದೇನಪ್ಪಾ ಅಂದ್ರೆ ಛತ್ತೀಸ್ಗಢದಲ್ಲಿ ಇದೆ. ಸೊ ಇದು ಕೂಡ ಏನಪ್ಪಾ ಅಂದ್ರೆ ಛತ್ತೀಸ್ಗಢದಲ್ಲಿ ಇರುವಂತಹ ಒಂದು ಡಿಸ್ಟಿಕ್ ಆಗಿದೆ, ಜಿಲ್ಲೆ ಆಗಿದೆ. ಇಲ್ಲಿ ಕೂಡ ನೋಡ್ರಿ ಮಾಲ್ ನರಿಶ್ಮೆಂಟ್ ಅಥವಾ ಅಪೋಷಕಾಂಶದ ಕೊರತೆ ಜಾಸ್ತಿ ಆಗಿದೆ. ಸೊ ನೋಡ್ರಿ ಇದು ಛತ್ತೀಸ್ಗಢದಲ್ಲಿ ಏನಪ್ಪಾ ಅಂದ್ರೆ ಅತ್ಯಂತ ಫಲವತ್ತತೆಯ ಒಂದು ಮೈದಾನದಲ್ಲಿ ಏನಪ್ಪಾ ಅಂದ್ರೆ ಈ ಒಂದು ಭೀಮ್ತಾರ ಒಂದು ಜಿಲ್ಲೆ ಇದೆ. ಜೊತೆಗೆ ಏನಪ್ಪಾ ಅಂದ್ರೆ ಇಲ್ಲಿ ಯಾವುದೇ ತರಹದ ನಕ್ಸಲೈಟ್ ಆಕ್ಟಿವಿಟೀಸ್ ಇಲ್ಲ. ಅಂದ್ರೆ ಬೇರೆ ಡಿಸ್ಟಿಕ್ಸ್ ಬಸ್ತಾರ ಡಿಸ್ಟಿಕ್ ಕಂಪೇರ್ ಮಾಡಿದ್ರೆ ಏನ್ ನಕ್ಸಲೈಟ್ ಆಕ್ಟಿವಿಟೀಸ್ ಇಲ್ಲ, ಆ ತರದ ಯಾವುದೇ ತರಹದ ನಕ್ಸಲೈಟ್ ಆಕ್ಟಿವಿಟೀಸ್ ಇಲ್ಲ. ಜೊತೆಗೆ ನೋಡ್ರಿ ಈ ಒಂದು ಜಿಲ್ಲೆಯಲ್ಲಿ ಏನಪ್ಪಾ ಅಂದ್ರೆ ಅಗ್ರಿಕಲ್ಚರಿ ರಿಚ್ ಇದೆ, ಅಂದ್ರೆ ಅಲ್ಲಿ ಆಹಾರ ಉತ್ಪನ್ನಗಳನ್ನ ಜಾಸ್ತಿ ಬೆಳೀತಾರೆ. ಜೊತೆಗೆ ನೋಡ್ರಿ ಅಲ್ಲಿರುವಂತ ಜಿಲ್ಲೆಯಲ್ಲಿರುವಂತ ವಾಸಿಗಳು ಕೂಡ ಏನಪ್ಪಾ ಅಂದ್ರೆ ಶ್ರೀಮಂತರಾಗಿದ್ದಾರೆ. ಆದ್ರೆ ಸೊ ನೋಡ್ರಿ ಇಲ್ಲಿರುವಂತ ಮಕ್ಕಳಲ್ಲಿ ಏನಪ್ಪಾ ಅಂದ್ರೆ ಸಿವಿಯರ್ ಅಕ್ಯೂಟ್ ಮಾಲ್ ನರಿಶ್ಮೆಂಟ್ ಅಥವಾ ಈ ನಾವು ಅದನ್ನ ಸ್ಯಾಮ್ ಚಿಲ್ಡ್ರನ್ಸ್ ಅಂತ ಕರಿತೀವಿ, ಅಂದ್ರೆ ಅವರಲ್ಲಿ ಅಪೋಷಕಾಂಶತೆ ತುಂಬಾ ಜಾಸ್ತಿ ಇರುತ್ತಲ್ಲ ಅಂತವ್ರಿಗೆ ಏನಪ್ಪಾ ಅಂದ್ರೆ ಸಿವಿಯರ್ ಅಕ್ಯೂಟ್ ಮಾಲ್ ನರಿಶ್ಡ್ ಚಿಲ್ಡ್ರನ್ಸ್ ಅಂತ ಕರಿತೀವಿ. ಅಂತವರ ಸಂಖ್ಯೆ ನೋಡ್ರಿ ಡಿಸೆಂಬರ್ 2022ರಲ್ಲಿ ಎಷ್ಟಿತ್ತಪ್ಪ ಅಂದ್ರೆ 3299 ಇತ್ತು. ಸೊ ನೋಡ್ರಿ ಇದು ಎಲ್ಲಿಗೆ ಅಸೆಂಬ್ಲಿ ಆಗುತ್ತೆ ಅಥವಾ ಇದು ಯಾವ್ದಕ್ಕೆ ಹೋಲುತ್ತಂದ್ರೆ ನೋಡ್ರಿ ನಕ್ಸಲೈಟ್ಸ್ ಇರುವಂತ ಒಂದು ಜಿಲ್ಲೆ ಆದಂತ ಬಸ್ತಾರ್ ಜಿಲ್ಲೆ ಏನೇನು ಮಕ್ಕಳಲ್ಲಿ ಅಪೋಷಕಾಂಶತೆ ಕಾಡ್ತಾ ಇದೆಯಲ್ಲ ಅಷ್ಟು ಅಪೋಷಕಾಂಶತೆ ಏನಪ್ಪಾ ಅಂದ್ರೆ ಭೀಮ್ತಾರ ಜಿಲ್ಲೆಯಲ್ಲಿ ಕೂಡ ಕಾಡ್ತಾ ಇದೆ. ಸೊ ನೋಡ್ರಿ ಅಲ್ಲಿರುವಂತ ಜನರಲ್ಲಿ ಏನಪ್ಪಾ ಅಂದ್ರೆ ತುಂಬಾ ಶ್ರೀಮಂತರಾಗಿದ್ದಾರೆ, ಒಳ್ಳೆ ಕೃಷಿ ಭೂಮಿ ಇದೆ, ಜೊತೆಗೆ ಏನಪ್ಪಾ ಅಂದ್ರೆ ಯಾವುದೇ ತರಹದ ನಕ್ಸಲೈಟ್ ಆಕ್ಟಿವಿಟೀಸ್ ಇಲ್ಲ. ಆದ್ರೂ ಕೂಡ ಏನಪ್ಪಾ ಅಂದ್ರೆ ಆ ಜಿಲ್ಲೆಯಲ್ಲಿ ಏನಾಗಿತ್ತಂದ್ರೆ ಈ ಒಂದು ಅಪೋಷಕಾಂಶದ ಕೊರತೆ ತುಂಬಾ ಜಾಸ್ತಿ ಆಗಿತ್ತು. ಸೊ ಯಾಕಿದು ಜಾಸ್ತಿ ಆಗಿತ್ತಂದ್ರೆ ನೋಡ್ರಿ ಅವರಿಗೆ ಯಾವ ತರನಾಗಿ ಊಟ ಮಾಡ್ಬೇಕು ಅಥವಾ ಫೀಡಿಂಗ್ ಪ್ರಾಕ್ಟೀಸ್ ಇದೆಯಲ್ಲ ಅದ್ರ ಬಗ್ಗೆ ಏನಪ್ಪಾ ಅಂದ್ರೆ ಒಳ್ಳೆ ತಿಳುವಳಿಕೆ ಇರಲಿಲ್ಲ. ಯಾಕಂದ್ರೆ ಅವರು ಯಾವ ಟೈಮಲ್ಲಿ ಏನ್ ತಿನ್ಬೇಕು, ಯಾವ ತರನಾಗಿ ತಿನ್ಬೇಕು ಅನ್ನೋದ್ರ ನಾಲೆಜ್ ಇರದಿದ್ದ ಏನಾಗಿತ್ತಪ್ಪ ಅಂದ್ರೆ ಅಲ್ಲಿ ಅಪೋಷಕಾಂಶದ ಕೊರತೆ ಮಕ್ಕಳಲ್ಲಿ ತುಂಬಾ ಕಾಣಿಸ್ತಾ ಇತ್ತು. ಹಾಗಾಗಿ ನೋಡ್ರಿ ಇಲ್ಲಿ ನಾವು ಪ್ರಾಪರ್ ನಾಲೆಜ್ ಅನ್ನ ಕೊಡಬೇಕಾಗತ್ತೆ, ಯಾವಾಗ ಹೇಗೆ ಮತ್ತೆ ಏನನ್ನ ತಿನ್ಬೇಕು ಅನ್ನೋದನ್ನ ಏನಪ್ಪಾ ಅಂದ್ರೆ ಜನರಿಗೆ ನಾವು ತಿಳಿಸ್ಕೊಡ್ಬೇಕಾಗತ್ತೆ. ಹಾಗಾಗಿ ನೋಡ್ರಿ ಇವ್ರು ಏನ್ ಮಾಡ್ತಾರೆ ಅಂದ್ರೆ ಈ ಎಲ್ಲ ಸಮಸ್ಯೆಗಳಿಗೆ ಒಂದು ಪರಿಹಾರ ಏನಪ್ಪಾ ಅಂದ್ರೆ ನ್ಯೂಟ್ರಿಷನ್ ಕೌನ್ಸಿಲಿಂಗ್. ಅಂದ್ರೆ ನೋಡ್ರಿ ಈ ಒಂದು ಏನ್ ಪೋಷಕಾಂಶಗಳನ್ನ ತೆಗೆದುಕೊಳ್ತಿರಲ್ಲ ಅದನ್ನ ಕೌನ್ಸಿಲಿಂಗ್ ಮೂಲಕ ಅಂದ್ರೆ ಸಮಾಲೋಚನೆ ಮೂಲಕ ಕೊಡೋದು. ಜೊತೆಗೆ ಏನಪ್ಪಾ ಅಂದ್ರೆ ರೋಬೋಸ್ಟ್ ಮಾನಿಟರಿಂಗ್ ಅಂದ್ರೆ ಅಲ್ಲಿ ಒಂದು ಸದೃಢವಾದ ಒಂದೇನಪ್ಪಾ ಅಂದ್ರೆ ನಿಯಂತ್ರಣವಾದಂತ ಸಿಸ್ಟಮ್ ಅನ್ನ ತರೋದು. ಆ ತಂದ್ರೆ ಏನೆಲ್ಲ ಬದಲಾವಣೆಗಳಾಗುತ್ತೆ ಅನ್ನೋದನ್ನ ಇಲ್ಲಿ ಅವರು ಡಿಸ್ಕಸ್ ಮಾಡಿದ್ದಾರೆ. ಸೊ ನೋಡ್ರಿ ಇವರೊಂದು ಅಭಿಯಾನ ಮಾಡ್ತಾರೆ, ಅಭಿಯಾನಕ್ಕೆ ಹೆಸರು ಏನಿಡ್ತಾರಪ್ಪ ಅಂದ್ರೆ ಪೊಟ್ಟ ಲೈಕಾ ಅಭಿಯಾನ ಅಂತ. ಸೊ ನೋಡ್ರಿ ಪೊಟ್ಟ ಲೈಕಾ ಅಭಿಯಾನ ಅಂದ್ರೆ ಈ ಒಂದು ಛತ್ತೀಸ್ಗಢದ ಒಂದು ಸ್ಥಳೀಯ ಭಾಷೆಯಲ್ಲಿ ಏನಪ್ಪಾ ಅಂದ್ರೆ ಹೆಲ್ದಿ ಚೈಲ್ಡ್ ಮಿಷನ್ ಅಂತ. ಸೊ ನೋಡ್ರಿ ಹೆಲ್ದಿ ಚೈಲ್ಡ್ ಅಥವಾ ಆರೋಗ್ಯಕರವಾದಂತ ಚಿಲ್ಡ್ರನ್ ಒಂದು ಮಿಷನ್ ಅಂತ ಹೇಳಿ ಇದನ್ನ ಕರೀತಾರೆ. ಸೊ ಇದು ಛತ್ತೀಸ್ಗಢ ಲ್ಯಾಂಗ್ವೇಜ್ ಅಲ್ಲಿ ಇರೋದು. ಅದಕ್ಕೋಸ್ಕರ ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಈ ಒಂದು ಕಾರ್ಯಕ್ರಮವನ್ನು ಏನ್ ಮಾಡ್ಬೇಕಂದ್ರೆ ಅಂದ್ರೆ ಒಂದು ಪೈಲಟ್ ಪ್ರಾಜೆಕ್ಟ್ ಆಗಿ 72 ಏನು
ತುಂಬಾ ಹಿಂದುಳಿದಂತ ಅಂಗನವಾಡಿ ಸೆಂಟರ್ಸ್ ಇದೆಯಲ್ಲ ಅಂತ ಅಂಗನವಾಡಿ ಸೆಂಟರ್ಸ್ ಅಲ್ಲಿ ಏನಪ್ಪಾ ಅಂದ್ರೆ ಈ ಒಂದು ಕಾರ್ಯಕ್ರಮವನ್ನ ಜಾರಿಗೆ ತರ್ತಾರೆ. ನೋಡ್ರಿ ಈ ಭೀಮ್ತಾರ ಸಬ್ ಡಿವಿಜನ್ಸ್ ಅಲ್ಲಿ ಏನಪ್ಪಾ ಅಂದ್ರೆ 72 ತುಂಬಾ ಹಿಂದುಳಿದಿರುವಂತ ಅಂಗನವಾಡಿ ಸೆಂಟರ್ಸ್ ಏನಿದೆಯಲ್ಲ ಅಲ್ಲಿ ಈ ಕಾರ್ಯಕ್ರಮವನ್ನ ಜಾರಿಗೆ ತರ್ತಾರೆ. ಜೊತೆಗೆ ನೋಡ್ರಿ ಇದಕ್ಕೆ ಏನಪ್ಪಾ ಅಂದ್ರೆ ಯುನಿಸೆಫ್ ಅವ್ರದ್ದು ಟೆಕ್ನಿಕಲ್ ಸಪೋರ್ಟ್ ಇರುತ್ತೆ, ಜೊತೆಗೆ ಏನಪ್ಪಾ ಅಂದ್ರೆ ಛತ್ತೀಸ್ಗಢ ರಾಜ್ಯ ಸರ್ಕಾರದ ಕೂಡ ಸಪೋರ್ಟ್ ಇರುತ್ತೆ. ಇಲ್ಲೇನ್ ಮಾಡ್ತಾರೆ ಅಂದ್ರೆ ಗ್ರೌಂಡ್ ಲೆವೆಲ್ ಸ್ಟಾಫ್ ಇರ್ತಾರಲ್ಲ, ಎಸ್ಪೆಷಲಿ ಏನಪ್ಪಾ ಅಂದ್ರೆ ಆರೋಗ್ಯ ಮತ್ತೆ ಮಹಿಳಾ ವುಮನ್ ಅಂಡ್ ಚೈಲ್ಡ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ಸ್ ಇಂದ ಮಹಿಳಾ ಮತ್ತೆ ಮಕ್ಕಳ ಕಲ್ಯಾಣ ಇಲಾಖೆ ಮತ್ತೆ ಆರೋಗ್ಯ ಇಲಾಖೆಯಿಂದ ಇರುವಂತ ಗ್ರೌಂಡ್ ಸ್ಟಾಫ್ಸ್ ಅನ್ನ ಅವರು ಟ್ರೈನ್ ಮಾಡ್ತಾರೆ. ಜೊತೆ ಟ್ರೈನ್ ಮಾಡಿ ನೋಡ್ರಿ ಅವ್ರಿಗೆ ಏನ್ ಹೇಳ್ತಾರೆ ಅಂದ್ರೆ ಯಾವ ತರನಾಗಿ ನೀವು ನ್ಯೂಟ್ರಿಷನ್ಸ್ ನ ಕೊಡಬೇಕು ಅದ್ರದ್ದು ಒಂದು ಕೌನ್ಸಿಲಿಂಗ್ ಅನ್ನ ಅವ್ರಿಗೆ ಕೊಡ್ತಾರೆ. ಜೊತೆಗೆ ಏನಪ್ಪಾ ಅಂದ್ರೆ ಪ್ರತಿ ಶುಕ್ರವಾರ ನೋಡ್ರಿ ಯಾವೆಲ್ಲ ಪಾಲಕರು ಇದಾರೆ, ಯಾವೆಲ್ಲ ಪಾಲಕರಪ್ಪ ಅಂದ್ರೆ ಯಾರ ಒಂದು ಮಕ್ಕಳು ಅಥವಾ ಯಾರ ಒಂದು ಪಾಲಕರ ಮಕ್ಕಳು ಏನಪ್ಪಾ ಅಂದ್ರೆ ಸಿವಿಯರ್ ಅಕ್ಯೂಟ್ ಮಾಲ್ ನರಿಸ್ಟ್ ಇದ್ದಾರೆ, ಆಮೇಲೆ ಮೀಡಿಯಂ ಅಕ್ಯೂಟ್ ಮಾಲ್ ನರಿಸ್ಟ್ ಇದ್ದಾರೆ ಅಂದ್ರೆ ಮಧ್ಯಮವಾಗಿ ಅಪೋಷಕಾಂಶದಿಂದ ಕೂಡಿದ್ದಾರೆ ಮತ್ತೆ ತೀವ್ರವಾಗಿ ಅಪೋಷಕಾಂಶದಿಂದ ಕೂಡಿದಾರಲ್ಲ ಅಂತ ಮಕ್ಕಳ ಪಾಲಕರನ್ನ ಕರೆದು ಏನ್ ಮಾಡಿದಾರಪ್ಪ ಅಂದ್ರೆ ಪ್ರತಿ ಶುಕ್ರವಾರ ಅವ್ರಿಗೆ ಕೌನ್ಸಿಲಿಂಗ್ ಅನ್ನ ಮಾಡ್ತಾರೆ. ಆ ಕೌನ್ಸಿಲಿಂಗ್ ಸಮಯದಲ್ಲಿ ನೋಡ್ರಿ ಅವ್ರಿಗೆ ಏನ್ ಹೇಳ್ತಾರಪ್ಪ ಅಂದ್ರೆ ಛತ್ತೀಸ್ಗಢದ ಭಾಷೆಯಲ್ಲಿ ಏನಪ್ಪಾ ಅಂದ್ರೆ ಅವ್ರಿಗೆ ತಿರಂಗಾ ಭೋಜನ್ ಬಗ್ಗೆ ಹೇಳ್ತಾರೆ. ಸೊ ನೋಡ್ರಿ ತಿರಂಗಾ ಭೋಜನ ಏನಪ್ಪಾ ಅಂದ್ರೆ ಛತ್ತೀಸ್ಗಢದ ಭಾಷೆದಲ್ಲಿ ಅದನ್ನ ನಾವೇನಂತ ಕರಿತೀವಿ ಅಂದ್ರೆ ಒಂದು ಬ್ಯಾಲೆನ್ಸ್ಡ್ ಡಯಟ್ ಯಾವ ತರನಾಗಿರ್ಬೇಕಂತ ಹೇಳ್ತಾರೆ. ಸೊ ಅದ್ರ ಮಹತ್ವವನ್ನು ಅವರಿಗೆ ಛತ್ತೀಸ್ಗಢದ ಭಾಷೆಯಲ್ಲಿ ತಿಳಿಸ್ಕೊಡ್ತಾರೆ. ಜೊತೆಗೆ ನೋಡ್ರಿ ಯಾವ ತರನಾಗಿ ನೀವು ರೆಗ್ಯುಲರ್ ಆಗಿ ಕೈಗಳನ್ನ ತೆಗೆದುಕೊಳ್ಬೇಕು ಅಂದ್ರೆ ನೀವೇನಾದ್ರೂ ಊಟ ಮಾಡೋದಕ್ಕಿಂತ ಮುಂಚೆ ಯಾವ ತರನಾಗಿ ನೀವು ಏನಪ್ಪಾ ಅಂದ್ರೆ ಕೈಗಳನ್ನ ತೆಗೆದುಕೊಳ್ಬೇಕು, ಜೊತೆಗೆ ಏನಪ್ಪಾ ಅಂದ್ರೆ ಆರೋಗ್ಯಕರವಾದ ಜೀವನ ಶೈಲಿ ಯಾವ ತರನಾಗಿ ಇರ್ಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಅವರು ಹೇಳ್ತಾರೆ. ಅದೇ ತರ ನೋಡ್ರಿ ಡಯಟರಿ ಬಗ್ಗೆ ಏನ್ ಮಿತ್ಸ್ ಇತ್ತು ಅಂದ್ರೆ ಯಾವ್ಯಾವ ಆಹಾರಗಳನ್ನ ಯಾವ್ಯಾವ ಸಮಯದಲ್ಲಿ ತೆಗೆದುಕೊಳ್ಬಾರ್ದು ಅದ್ರ ಬಗ್ಗೆನೂ ಹೇಳ್ತಾರೆ. ಏನಾದ್ರೂ ಅಪನಂಬಿಕೆಗಳಿದ್ರೆ ಅಪನಂಬಿಕೆಗಳನ್ನು ಕೂಡ ಹೋಗಲಾಡಿಸ್ತಾರೆ. ಜೊತೆಗೆ ನೋಡ್ರಿ ಈ ಟಾರ್ಗೆಟೆಡ್ ಚಿಲ್ಡ್ರನ್ಸ್ ಏನಿರ್ತಾರೆ ಅಂದ್ರೆ ಯಾರೆಲ್ಲ ಏನಪ್ಪಾ ಅಂದ್ರೆ ಸಿವಿಯರ್ ಅಕ್ಯೂಟ್ ಮಾಲ್ ನರಿಸ್ಟ್ ಮತ್ತೆ ಮೀಡಿಯಂ ಅಕ್ಯೂಟ್ ಮಾಲ್ ನರಿಸ್ಟ್ ಇರ್ತಾರಲ್ಲ ಅವರನ್ನ ಏನ್ ಮಾಡ್ತಾರೆ ಅಂದ್ರೆ ನಿಯಂತ್ರಣ ಮಾಡ್ತಾರೆ. ಜೊತೆಗೆ ನೋಡ್ರಿ ಸ್ಥಳೀಯ ಲೀಡರ್ಸ್ ಆದಂತ ಅಥವಾ ಸ್ಥಳೀಯ ನಾಯಕರಾದಂತ ಸರ್ಪಂಚ್ ಇರ್ಬೋದು, ಜೊತೆಗೆ ನೋಡ್ರಿ ಪಂಚಾಯತ್ ಸಚಿವ ಅಂದ್ರೆ ನಾವೇನ್ ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ಸ್ ಅಂತ ಕರಿತೀವಲ್ಲ ಅದಕ್ಕೆ ಆ ಕಡೆ ಏನಂತ ಕರೀತಾರೆ ಅಂದ್ರೆ ಪಂಚಾಯತ್ ಸಚಿವ ಅಂತ ಕರೀತಾರೆ ಅವರಿರ್ಬೋದು. ಜೊತೆಗೆ ನೋಡ್ರಿ ಧಾರ್ಮಿಕ ಗುರುಗಳು ಏನ್ ಮಾಡ್ತಾರಪ್ಪ ಅಂದ್ರೆ ಈ ಒಂದು ಕೌನ್ಸಿಲಿಂಗ್ ಅಲ್ಲಿ ಈ ಒಂದು ಸಮಾಲೋಚನೆಯಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಭಾಗವಹಿಸ್ತಾರೆ. ಅದೇ ತರ ನೋಡ್ರಿ ಯಾವೆಲ್ಲ ಮಕ್ಕಳು ಏನಪ್ಪಾ ಅಂದ್ರೆ ತುಂಬಾ ಅಪೋಷಕಾಂಶದಿಂದ ಕೂಡಿದಲ್ಲ ಅಂತ ಮಕ್ಕಳ ಮನೆ ಮನೆಗೆ ಹೋಗಿ ವಿಸಿಟ್ ಅನ್ನ ಕೊಟ್ಟು ಅವ್ರಿಗೆ ಏನ್ ಮಾಡ್ತಾರೆ ಅಂದ್ರೆ ಅವರ ಪ್ರೋಗ್ರೆಸ್ ಯಾವ ತರನಾಗಿದೆ ಅಂದ್ರೆ ನಿಮ್ಮ ಅಪೋಷಕಾಂಶತೆ ಎಷ್ಟಿದೆ ಮತ್ತೆ ಎಷ್ಟು ನಿಮ್ಮ ಪೋಷಕಾಂಶತೆ ಜಾಸ್ತಿ ಆಗಿದೆ ಅಂದ್ರೆ ನೋಡ್ರಿ ಮುಂಚೆ ಮಕ್ಕಳಲ್ಲಿ ಎಷ್ಟು ಅಪೋಷಕಾಂಶತೆ ಕಾಡ್ತಾ ಇತ್ತು ಈಗ ಅದರಲ್ಲಿ ಎಷ್ಟು ಇಂಪ್ರೂವ್ಮೆಂಟ್ ಆಗಿದೆ ಅನ್ನೋದ್ರ ಬಗ್ಗೆ ಏನಪ್ಪಾ ಅದ್ರಲ್ಲಿ ತಿಳಿಸ್ತಾ ಹೋಗ್ತಾರೆ. ಹಾಗಾದ್ರೆ ಈ ಮಿಷನ್ ಅನ್ನ ಮಾಡಿದ್ರಲ್ಲ, ಈ ಮಿಷನ್ ಅನ್ನ ಜಾರಿಗೆ ತಂದ್ಮೇಲೆ ಏನೆಲ್ಲ ಬದಲಾವಣೆಗಳಾಯ್ತು ಅಂತಂದ್ರೆ ನೋಡ್ರಿ ಇಲ್ಲಿ ಬಂದಂತ ರಿಸಲ್ಟ್ ಗಳನ್ನ ನಾವು ನೋಡಿದಾಗ ನೋಡ್ರಿ ಜಸ್ಟ್ ಕೌನ್ಸಿಲಿಂಗ್ ಅನ್ನ ಮಾಡೋದ್ರಿಂದ ಏನಪ್ಪಾ ಅಂದ್ರೆ ಪೋಷಕಾಂಶಗಳ ಒಂದು ಸಮಾಲೋಚನೆ ಮಾಡೋದ್ರಿಂದ ಏನು ರೆಗ್ಯುಲರ್ ಆಗಿ ಮಕ್ಕಳನ್ನ ಗಮನ ಹರಿಸ್ತಿದ್ರಲ್ಲ ಅಲ್ಲಿ ಎಷ್ಟು ಮಾಲ್ ನರಿಶ್ಮೆಂಟ್ ಕಮ್ಮಿ ಆಯ್ತು ಅಥವಾ ಅಪೋಷಕಾಂಶತೆ ಕಮ್ಮಿ ಆಯ್ತಂದ್ರೆ ನೋಡ್ರಿ 53.77% ಮಕ್ಕಳಲ್ಲಿ ಏನಪ್ಪಾ ಅಂದ್ರೆ ಅಪೋಷಕಾಂಶತೆ ಕಮ್ಮಿ ಆಯ್ತು. ಎಸ್ಪೆಷಲಿ ನೋಡ್ರಿ ಇಲ್ಲಿ ನಾವು ಡಾಟಾ ದತ್ತಾಂಶದ ಪ್ರಕಾರ ಮಾತಾಡೋದಾದ್ರೆ 53.77% ಮಕ್ಕಳಲ್ಲಿ ಏನಪ್ಪಾ ಅಂದ್ರೆ ಈ ಒಂದು ಮಾಲ್ ನರಿಶ್ಮೆಂಟ್ ಕಮ್ಮಿ ಆಯ್ತಾ ಹೋಯ್ತು. ಇದು ಕೂಡ ತೆಗೆದುಕೊಂಡಿದ್ದು ಏನಪ್ಪಾ ಅಂದ್ರೆ ಕೇವಲ 9 ತಿಂಗಳಲ್ಲಿ ಏನಪ್ಪಾ ಅಂದ್ರೆ ಇಷ್ಟು ರಿಡಕ್ಷನ್ ಅನ್ನ ಮಾಡ್ತಾರೆ, ಇಷ್ಟು ಅಪೋಷಕಾಂಶಗಳನ್ನ ಕಮ್ಮಿ ಮಾಡ್ತಾರೆ, ಅಪೋಷಕಾಂಶದ ಕೊರತೆಯನ್ನ ಕಮ್ಮಿ ಮಾಡ್ತಾರೆ ಕೊತ್ತ ಲೈಕ ಅಭಿಯಾನದ ಮೂಲಕ. ನೋಡ್ರಿ ಡಿಸೆಂಬರ್ 2022 ಜುಲೈ 2023 ಈ ರಿಸಲ್ಟ್ ಬರುತ್ತೆ. ಟೋಟಲ್ ಏನಪ್ಪಾ ಅಂದ್ರೆ 1114 ಮಕ್ಕಳನ್ನ ಅವರು ಟಾರ್ಗೆಟ್ ಮಾಡಿರ್ತಾರೆ. ಅದರಲ್ಲಿ ಏನಪ್ಪಾ ಅಂದ್ರೆ 599 ಮಕ್ಕಳು ಏನಪ್ಪಾ ಅಂದ್ರೆ ಅಪೋಷಕಾಂಶದ ಕೊರತೆಯಿಂದ ಹೊರಗಡೆ ಬರ್ತಾರೆ. ಅದೇ ತರ ನೋಡ್ರಿ 61.5% ಏನಪ್ಪಾ ಅಂದ್ರೆ ಮೀಡಿಯಂ ಅಕ್ಯೂಟ್ ಮಾಲ್ ನರಿಶ್ಮೆಂಟ್ ಅಂದ್ರೆ ಮಧ್ಯಮವಾಗಿ ಏನ್ ಅಪೋಷಕಾಂಶದಿಂದ ಕೂಡಿದ್ರಲ್ಲ ಅಂತವ್ರು ಹೊರಗಡೆ ಬರ್ತಾರೆ. ಜೊತೆಗೆ ನೋಡ್ರಿ 14.67% ಏನಪ್ಪಾ ಅಂದ್ರೆ ಸಿವಿಯರ್ ಅಕ್ಯೂಟ್ ಮಾಲ್ ನರಿಶ್ ಅಂದ್ರೆ ತೀವ್ರವಾಗಿ ಅಪೋಷಕಾಂಶದಿಂದ ಏನ್ ಬಳಲ್ತಿರ್ತಾರಲ್ಲ ಅವರು ಕೂಡ ಹೊರಗಡೆ ಬರ್ತಾರೆ. ಈ ಫಿಗರ್ ಅನ್ನ ನಾವು ಏನಪ್ಪಾ ಅಂದ್ರೆ ರ್ಯಾಂಡಮ್ ಆಗಿ ಕಂಪಾರಿಸನ್ ಮಾಡಿದಾಗ ಅಂದ್ರೆ ಈ ಅಂಗನವಾಡಿ ಸೆಂಟರ್ಸ್ ನ ಬಿಟ್ಟು ಬೇರೆ ಎಲ್ಲಿ ಈ ಪೊಟ್ಟ ಲೈಕ ಅಭಿಯಾನ ಇಲ್ಲಲ್ಲ ಅಂತ ಒಂದು 20 ಅಂಗನವಾಡಿ ಸೆಂಟರ್ಸ್ಗೆ ನಾವು ಕಂಪಾರಿಸನ್ಸ್ ಮಾಡಿದ್ರೆ ನೋಡ್ರಿ ಅಲ್ಲಿ ಎಷ್ಟು ಮಕ್ಕಳು ಹೊರಗಡೆ ಬರ್ತಾರೆ ಅಪೋಷಕಾಂಶದಿಂದ ಅಂದ್ರೆ ಕೇವಲ 30.6% ಮಕ್ಕಳು ಮಾತ್ರ ಏನಪ್ಪಾ ಅಂದ್ರೆ ಅಪೋಷಕಾಂಶದ ಕೊರತೆಯಿಂದ ಹೊರಗಡೆ ಬರ್ತಾರೆ. ಅದೇ ಈ ಒಂದು ಅಭಿಯಾನದ ಮೂಲಕ ನಿಮ್ಗೆ ಏನಪ್ಪಾ ಅಂದ್ರೆ 57% ಮಕ್ಕಳು ಏನಪ್ಪಾ ಅಂದ್ರೆ ಅಪೋಷಕಾಂಶದ ಕೊರತೆಯಿಂದ ಹೊರಗಡೆ ಬರ್ತಾರೆ. ಅದೇ ತರ ನೋಡ್ರಿ ಮಾಲ್ ನರಿಶ್ಮೆಂಟ್ ಅಲ್ಲಿ ಏನಪ್ಪಾ ಅಂದ್ರೆ ಮಧ್ಯಮ ವರ್ಗದ ನೋಡಿದ್ರೆ ಅಲ್ಲಿ ಕೇವಲ 33.8% ಮಕ್ಕಳಲ್ಲಿ ಏನಪ್ಪಾ ಅಂದ್ರೆ ಮಧ್ಯಮ ವರ್ಗದ ಅಥವಾ ಮಧ್ಯಮ ಹಂತದ ಅಪೋಷಕಾಂಶತೆ ಕೊರತೆ ಏನಿರುತ್ತಲ್ಲ ಅದು ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ನಾವು ಓವರ್ ಆಲ್ ನೋಡಿದಾಗ ನೋಡ್ರಿ ಈ ಒಂದು ಅಭಿಯಾನದಿಂದ ಎಷ್ಟು ಅಪೋಷಕಾಂಶದ ಕೊರತೆಯನ್ನು ನಾವು ಕಂಪೇರ್ ಮಾಡಿದ್ ಜಾಸ್ತಿ ಮಾಡಿದೀವಿ ಅಂತಂದ್ರೆ ಕಮ್ಮಿ ಮಾಡಿದ್ವಿ ಅಂದ್ರೆ ಎಸ್ಪೆಷಲಿ ಏನಪ್ಪಾ ಅಂದ್ರೆ ರ್ಯಾಂಡಮ್ ಆಗಿ ಮತ್ತೆ ಇದನ್ನ ಪೊಟ್ಟ ಲೈಕ ಅಭಿಯಾನದ ಮೂಲಕ ಎಷ್ಟು ಪರ್ಸೆಂಟ್ ಕಮ್ಮಿ ಮಾಡಿದ್ವಿ ಅಂದ್ರೆ ಆಲ್ಮೋಸ್ಟ್ ನೋಡ್ರಿ
ಪಠ್ಯ ಲೈಕ ಅಭಿಯಾನ ಇದ್ದಲ್ಲಿ ಏನಪ್ಪ ಅಂದ್ರೆ 23% ಹೆಚ್ಚಿನ ಮಕ್ಕಳಲ್ಲಿ ಏನಪ್ಪ ಅಂದ್ರೆ ಅಪೋಷಕಾಂಶದ ಕೊರತೆ ಕಮ್ಮಿಯಾಗಿದೆ. ಅದೇ ತರನಾಗಿ ಏನು ನೋಡ್ರಿ, ಈಗ ಆಹಾರವನ್ನ ಕೊಡಬೇಕಾದ್ರೆ ಅಥವಾ ಊಟವನ್ನ ಕೊಡಬೇಕಾದ್ರೆ ನಾವೇನಪ್ಪ ಅಂದ್ರೆ ಒಂದು ಎಲಾಬ್ರೇಟ್ ಆಗಿ ಎಕ್ಸ್ಪ್ಲನೇಷನ್ ಅನ್ನ ಮಾಡ್ತಾ ಅಂದ್ರೆ ಯಾವ ಟೈಮಿಗೆ ಏನು ಆಹಾರವನ್ನ ತೆಗೆದುಕೊಳ್ಬೇಕಂತ ಸಮಾಲೋಚನೆ ಮಾಡೋದ್ರಿಂದ ಈ ಒಂದು ಇಂಪ್ರೂವ್ಮೆಂಟ್ ಆಗಿದೆ. ಜೊತೆಗೆ ನೋಡ್ರಿ, ಈ ಬಜೆಟಿಂಗ್ ಏನಿದೆಲ್ಲ ಆ ಬಜೆಟಿಂಗ್ ಅನ್ನು ಕೂಡ ಕರೆಕ್ಟ್ ಮಾಡಬೇಕು. ಮತ್ತೆ ಲೀಕೇಜಸ್ ಏನಿರುತ್ತೆ, ಫಾರ್ ಎಕ್ಸಾಂಪಲ್ ನೋಡ್ರಿ ಯಾವುದೇ ಒಂದು ಸರ್ಕಾರದ ಅಭಿಯಾನ ಬಂದ್ರೆ ಅಥವಾ ಯೋಜನೆ ಬಂದ್ರೆ ಅಲ್ಲಿಂದ ಲೀಕೇಜಸ್ ಇರುತ್ತಲ್ಲ ಆ ಲೀಕೇಜಸ್ ಕಮ್ಮಿ ಆಗಬೇಕು. ಜೊತೆಗೆ ಈ ಒಂದು ಮಿಷನ್ ಯಾಕೆ ತುಂಬಾ ಇಂಪಾರ್ಟೆಂಟ್ ಅಪ್ಪ ಅಂದ್ರೆ ಇಲ್ಲಿ ನೋಡ್ರಿ ಜೀರೋ ಕಾಸ್ಟ್ ಇದೆ. ಅಂದ್ರೆ ಇಲ್ಲಿ ಯಾವುದೇ ತರನಾಗಿ ನೀವೇನಪ್ಪ ಅಂದ್ರೆ ಹೆಚ್ಚಿನ ಹಣವನ್ನು ಅಲೋಕೇಟ್ ಮಾಡುವಂತ ಅವಶ್ಯಕತೆ ಇಲ್ಲ. ಜಸ್ಟ್ ನಿಮಗೇನಪ್ಪ ಅಂದ್ರೆ ಇರುವಂತ ಏನು ಫೀಲ್ಡ್ ಸ್ಟಾಫ್ ಇದಾರಲ್ಲ ಅಂತ ಸ್ಟಾಫಿಗೆ ಏನ್ ಮಾಡ್ಬೇಕಂದ್ರೆ ತರಬೇತಿಯನ್ನ ಜಾಸ್ತಿ ಮಾಡ್ತಾ ಹೋಗ್ಬೇಕು. ಅದು ಬಿಟ್ರೆ ನೀವೇನಪ್ಪ ಅಂದ್ರೆ ಹೆಚ್ಚಿನದಾಗಿ ಏನು ಕೂಡ ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋಗೋದಿಲ್ಲ. ಹಾಗಾಗಿ ನೋಡ್ರಿ ಇದು ತುಂಬಾ ಎಫೆಕ್ಟಿವ್ ವೇ ಅನ್ಸುತ್ತೆ. ಯಾಕಂದ್ರೆ ಜಾಸ್ತಿ ಹಣವನ್ನ ಖರ್ಚು ಮಾಡದೆ ಇದ್ದ ರಿಸೋರ್ಸ್ ಅಲ್ಲೇ ನೀವ್ ಏನ್ ಮಾಡ್ಬೋದಪ್ಪ ಅಂದ್ರೆ ಮ್ಯಾಕ್ಸಿಮಮ್ ಯುಟಿಲೈಸೇಷನ್ ಮಾಡಕ್ ಇಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ಈ ಒಂದು ಅನುಭವದಿಂದ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ಇನ್ ಮುಂದೆ ಆದ್ರೂ ಕೂಡ ನೋಡ್ರಿ ಎಲ್ಲಾ ಜಿಲ್ಲೆಗಳಲ್ಲೂ ಮತ್ತೆ ಎಲ್ಲಾ ಅಂಗನವಾಡಿ ಸೆಂಟರ್ಸ್ ಗಳಲ್ಲೂ ಕೂಡ ಏನಪ್ಪ ಅಂದ್ರೆ ಈ ಒಂದು ಮಾಡೆಲ್ ಅನ್ನ ನಾವೇನ್ ಮಾಡ್ಬೇಕಾಗತ್ತಂದ್ರೆ ಜಾರಿಗೆ ತರಬೇಕಾಗತ್ತೆ. ಸೊ ನೋಡ್ರಿ ಎಲ್ಲಾ ರಾಜ್ಯ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಇದನ್ನ ಜಾರಿಗೆ ತರಬೇಕಾಗತ್ತೆ. ಹಾಗಾಗಿ ಯಾರು ಬಡ ಇರಿದರೆ ಅಥವಾ ಯಾರು ಅಪೋಷಕಾಂಶದಿಂದ ಕೂಡಿದ ಮಕ್ಕಳಿದಾರಲ್ಲ ಅವರಿಗೆ ಆಹಾರವನ್ನ ಕೊಡೋದ್ರ ಜೊತೆ ಜೊತೆಗೆ ಏನಪ್ಪಾ ಅಂದ್ರೆ ನ್ಯೂಟ್ರಿಷನ್ ಕೌನ್ಸಿಲಿಂಗ್ ಅನ್ನು ಕೂಡ ನಾವಿಲ್ಲಿ ಮಾಡ್ಬೇಕಾಗತ್ತೆ. ಅದ್ರ ಜೊತೆಗೆ ನೋಡ್ರಿ ಅವ್ರನ್ನ ಮಾನಿಟರ್ ಅಂದ್ರೆ ಅವರ ಒಂದು ಅಭಿವೃದ್ಧಿ ಯಾವ ಹಂತದಲ್ಲಿದೆ ಅಂತ ಅದನ್ನ ನಾವು ಮಾನಿಟರ್ ಕೂಡ ಮಾಡೋದು ಕೂಡ ನಮಗೆ ಅವಶ್ಯಕತೆ ಆಗಿರುತ್ತೆ. ಸೊ ನೋಡ್ರಿ ಈ ಒಂದು ಇಂಪ್ಯಾಕ್ಟ್ಫುಲ್ ಮಂತ್ರವನ್ನ ನಾವು ಅಳವಡಿಸ್ಕೊಂಡ್ರೆ ಅಂದ್ರೆ ಸಿಂಪಲ್ ಕೌನ್ಸಿಲಿಂಗ್ ಮಾಡೋ ಒಂದು ಮಂತ್ರವನ್ನ ನಾವು ಅಳವಡಿಸ್ಕೊಂಡ್ರೆ ನಮ್ಮ ಒಂದು ಕನಸು ಏನಿದೆ ಅಂದ್ರೆ ಭಾರತದ ಒಂದು ಕನಸು ಏನಿದೆ. ಸೊ ನೋಡ್ರಿ ಭಾರತ ಏನ್ ಕನಸನ್ನ ಕಂಡಿದೆ ಅಂದ್ರೆ ಕುಪೋಷಣ ಮುಕ್ತ ಭಾರತ. ಅಂದ್ರೆ ಭಾರತದಲ್ಲಿ ಯಾವ ಮಕ್ಕಳು ಕೂಡ ಏನಪ್ಪ ಅಂದ್ರೆ ಅಪೋಷಕಾಂಶದ ಕೊರತೆಯಿಂದ ಕೂಡಿರಬಾರ್ದಂತ ಏನೋ ಒಂದು ಕನಸಿದ್ದಲ್ಲ ಆ ಕನಸನ್ನ ನನಸಾಗೋದಕ್ಕೆ ಏನಪ್ಪ ಅಂದ್ರೆ ಈ ಒಂದು ಸಿಂಪಲ್ ಸ್ಟ್ರಾಟಜಿ ನಮಗೆ ಅನುಕೂಲ ಮಾಡಿಕೊಡುತ್ತೆ ಅಂತ ಇಲ್ಲಿ ಇವರು ಹೇಳ್ತಿದ್ದಾರೆ. ಸೊ ನೋಡ್ರಿ ಅದೇ ತರನಾಗಿ ನಮ್ಮ ನೆಕ್ಸ್ಟ್ ಎಡಿಟೋರಿಯಲ್ ಏನಿದೆ ಅಂದ್ರೆ ಫಾರ್ ಎನ್ ಎಕ್ಸ್ಪ್ಯಾನ್ಸ್ ಆಫ್ ಬ್ಲೂ ವಿತ್ ಏರ್ ಸೋ ಕ್ಲೀನ್. ಅಂದ್ರೆ ನೋಡ್ರಿ ನೀವೇನಾದ್ರೂ ಬ್ಲೂ ಎಕಾನಮಿನ ಜಾಸ್ತಿ ಮಾಡ್ಬೇಕಾದ್ರೆ ಅಲ್ಲಿ ನಿಮ್ಗೇನಪ್ಪ ಅಂದ್ರೆ ನೀವೇನ್ ಉಸಿರನ್ನ ತೆಗೆದುಕೊಳ್ತಿರಲ್ಲ ಅದು ತುಂಬಾ ಸ್ವಚ್ಛವಾಗಿರಬೇಕು ಮತ್ತೆ ಅಲ್ಲಿ ಯಾವುದೇ ತರನಾಗಿ ಕಲುಷಿತದಿಂದ ಕೂಡಿರಬಾರ್ದು ಅಂತ ಹೇಳ್ತಿದ್ದಾರೆ. ಸೊ ನೋಡ್ರಿ ಯಾಕೆ ಇದನ್ನ ಹೇಳ್ತಿದ್ದಾರೆ ಅಂದ್ರೆ ಈಗ ಸೌತ್ ಏಷ್ಯನ್ ಪಾಪ್ಯುಲೇಷನ್ ನ ಕನ್ಸಿಡರ್ ಮಾಡಿದ್ರೆ ಜಗತ್ತಿನ ಆಲ್ಮೋಸ್ಟ್ 2 ಬಿಲಿಯನ್ ಅಂದ್ರೆ 200 ಕೋಟಿ ಜನ ಏನಿರ್ತಾರೆ ಅಂದ್ರೆ ಸೌತ್ ಏಷ್ಯನ್ ಕಂಟ್ರೀಸ್ ಅಲ್ಲಿ ವಾಸ ಮಾಡ್ತಾರೆ. ಆದ್ರೆ ಜಗತ್ತಿನ 10 ಏನು ಮೋಸ್ಟ್ ಪೊಲ್ಯೂಟೆಡ್ ಸಿಟೀಸ್ ಇದೆ ಅಲ್ಲ ಅದ್ರಲ್ಲಿ 9 ಸಿಟಿಗಳು ಏನಪ್ಪ ಅಂದ್ರೆ ಸೌತ್ ಏಷ್ಯನ್ ಸ್ಟೇಟ್ಸ್ ಅಲ್ಲೇ ಸೌತ್ ಏಷ್ಯನ್ ನೇಷನ್ಸ್ ಅಲ್ಲೇ ಬರ್ತಿದೆ. ಜೊತೆಗೆ ನಮಗೆ ಇದು ಎಷ್ಟು ಪ್ರೊಡಕ್ಟಿವಿಟಿಗೆ ಉತ್ಪಾದಕತೆಗೆ ಇಂಪ್ಯಾಕ್ಟ್ ಆಗುತ್ತೆ ಮತ್ತೆ ಯಾಕೆ ನಾವು ಇನ್ನು ಏನ್ ಮೆಜರ್ಸ್ ಅನ್ನ ತೆಗೆದುಕೊಂಡ್ರೆ ನೋಡ್ರಿ ನಾವ್ ಏನ್ ಮಾಡ್ಬೋದಪ್ಪ ಅಂದ್ರೆ ಕ್ಲೀನ್ ಏರ್ ಅನ್ನ ಬ್ರೀತ್ ಮಾಡಬಹುದು. ಅಂದ್ರೆ ಈಗ ನೀವು ಚಳಿಗಾಲ ಬಂದ್ರೆ ಸಾಕು ಉತ್ತರ ಭಾರತದಲ್ಲಿ ನೋಡ್ತೀರ ಅಲ್ಲಿ ಬರೆ ಏನಾಗಿರುತ್ತಪ್ಪ ಅಂದ್ರೆ ನಿಮಗೆ ಈ ಹೊಗೆ ತುಂಬಿದ ವಾತಾವರಣನೇ ಇರುತ್ತೆ. ಆತರ ವಾತಾವರಣ ಬಿಟ್ಟು ಸ್ವಚ್ಛಂದವಾದ ವಾತಾವರಣ ಬೇಕಂದ್ರೆ ಸ್ವಚ್ಛಂದವಾದ ಗಾಳಿ ಬೇಕಾದ್ರೆ ನಾವೆಲ್ಲ ಏನ್ ಮಾಡಬಹುದು ಏನ್ ಮಾಡಿದ್ರೆ ಇದು ಸಾಧ್ಯ ಆಗುತ್ತೆ ಅನ್ನೋದ್ರ ಬಗ್ಗೆ ನಾವಿಲ್ಲಿ ಡಿಸ್ಕಷನ್ ಮಾಡ್ತಾ ಇದೀವಿ. ವಿಶ್ವಸಂಸ್ಥೆಯ ಸೆಕ್ರೆಟರಿ ಜನರಲ್ ಆದಂತ ಆಂಟೋನಿಯೋ ಗುಟೆರಸ್ ಅವ್ರು ಏನ್ ಹೇಳ್ತಿದ್ದಾರೆ ಅಂದ್ರೆ ಈಗ ನೋಡ್ರಿ ನಮ್ಮ ಭೂಮಿ ಏನಿದೆಲ್ಲ ಅದೇನಪ್ಪ ಅಂದ್ರೆ ಗ್ಲೋಬಲ್ ಬಾಯ್ಲಿಂಗ್ ಅಥವಾ ಜಾಗತಿಕವಾಗಿ ಕುದಿತಾ ಇದೆ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಮುಖ್ಯ ಕಾರಣಗಳು ಏನ್ ಕೊಡ್ತಾ ಇದ್ದಾರೆ ಅಂದ್ರೆ ನೋಡ್ರಿ ಹೀಟ್ ವೇವ್ಸ್ ಅಥವಾ ಬಿಸಿ ಮಾರುತಗಳು ಏನ್ ಬರ್ತಾ ಇದೆಲ್ಲ ಅವುಗಳ ಒಂದು ಟೆಂಪರೇಚರ್ ಜಾಸ್ತಿ ಆಗ್ತಾ ಇದೆ. ಜೊತೆಗೆ ನೋಡ್ರಿ ಫ್ಲಡ್ಸ್ ಅಂದ್ರೆ ಈಗ ಪ್ರವಾಹಗಳಾದ್ರೆ ಒಂದು ನಿಮಗೆ ಸೈಕ್ಲೋನ್ ಬರ್ಲಿ ಟೈಕೋನ್ಸ್ ಬರ್ಲಿ ಇನ್ನೊಂದು ಏನಾದ್ರೂ ಬಂದ್ರೆ ನೋಡ್ರಿ ಚಂಡಮಾರುತಗಳು ಬಂದು ಅಲ್ಲೇನು ಫ್ಲಡ್ಡಿಂಗ್ ಸಿಚುವೇಶನ್ ಅನ್ನ ಕ್ರಿಯೇಟ್ ಮಾಡುತ್ತೆ, ಪ್ರವಾಹಗಳನ್ನ ಕ್ರಿಯೇಟ್ ಮಾಡುತ್ತೆ. ಅದರಿಂದ ಆಗುವಂತ ಲಾಸಸ್ ಇರಬಹುದು. ಜೊತೆಗೆ ಏನಪ್ಪ ಅಂದ್ರೆ ಈ ಹವಾಮಾನ ಬದಲಾವಣೆಯಿಂದ ಅಂದ್ರೆ ನೋಡ್ರಿ ಒಂದ್ ಕಡೆ ಜಾಸ್ತಿ ಬಿಸಿಲು ಇರುತ್ತೆ ಒಂದ್ ಕಡೆ ಪ್ರವಾಹ ಇರುತ್ತೆ, ಇದರಿಂದ ಏನಾಗುತ್ತಪ್ಪ ಅಂದ್ರೆ ಆಹಾರದ ಅಭದ್ರತೆ ಬರುತ್ತೆ. ಯಾಕಂದ್ರೆ ಜಾಸ್ತಿ ಬಿಸಿಲಿದ್ದಲ್ಲೂ ಕೂಡ ಜಾಸ್ತಿ ಬೆಳೆ ಬರಲ್ಲ, ಜಾಸ್ತಿ ಮಳೆ ಆದ್ರೂ ಕೂಡ ನಿಮ್ಗೆ ಏನಪ್ಪ ಅಂದ್ರೆ ಆಹಾರ ಉತ್ಪಾದನೆ ಮಾಡಕ್ಕಾಗಲ್ಲ. ಸೊ ಇದ್ರ ಜೊತೆಗೆ ಏನಪ್ಪ ಅಂದ್ರೆ ವೆದರ್ ಕಂಡೀಷನ್ಸ್ ಕೂಡ ಚೇಂಜ್ ಆಗ್ತಿರೋದ್ರಿಂದ ನಾವೇನ್ ಮಾಡ್ಬೇಕಾಗಿದೆ ಅಂದ್ರೆ ಈ ಮೂರು ಇಶ್ಯೂಸ್ ಗಳೇನಿದೆ ಅಥವಾ ಈ ಮೂರು ಸಮಸ್ಯೆಗಳೇನಿದೆಲ್ಲ ಈ ಮೂರು ಸಮಸ್ಯೆಗಳನ್ನ ನಾವೇನಪ್ಪ ಅಂದ್ರೆ ಸರಿಪಡಿಸಬೇಕಾಗತ್ತೆ. ಸೊ ಅದಕ್ಕೋಸ್ಕರ ನೋಡ್ರಿ ನಮ್ಮಲ್ಲಿರುವಂತ ಬಯೋಡೈವರ್ಸಿಟಿ ಲಾಸ್ ಅನ್ನ ಕಮ್ಮಿ ಮಾಡ್ಬೇಕಾಗತ್ತೆ. ಜೊತೆಗೆ ಏನಪ್ಪ ಅಂದ್ರೆ ಕ್ಲೈಮೇಟ್ ಚೇಂಜ್ ಮತ್ತೆ ಅಡಾಪ್ಷನ್ ಕ್ಲೈಮೇಟ್ ಚೇಂಜ್ ಮತ್ತೆ ಪೊಲ್ಯೂಷನ್ಸ್ ಬಗ್ಗೆನೂ ನಾವು ಇಲ್ಲಿ ಕಾಳಜಿಯನ್ನು ವಹಿಸಬೇಕಾಗತ್ತೆ. ಸೊ ನೋಡ್ರಿ ಫಸ್ಟ್ ಬಯೋಡೈವರ್ಸಿಟಿ ಲಾಸ್ ಅಥವಾ ಜೀವ ವೈವಿಧ್ಯತೆ ಏನ್ ಕಡಿಮೆ ಆಗ್ತಿದೆಯಲ್ಲ ಅದ್ರ ಬಗ್ಗೆ ಗಮನ ಹರಿಸಬೇಕು ಮತ್ತೆ ಹವಾಮಾನ ಬದಲಾವಣೆ ಬಗ್ಗೆ ಗಮನ ಹರಿಸಬೇಕು. ಜೊತೆಗೆ ಪೊಲ್ಯೂಷನ್ ಕಂಟ್ರೋಲ್ ಅನ್ನು ಕೂಡ ಮಾಡ್ಬೇಕು ಅಂದ್ರೆ ಮಾಲಿನ್ಯವನ್ನು ಕೂಡ ಇಲ್ಲಿ ಕಂಟ್ರೋಲ್ ಮಾಡ್ಬೇಕಾಗತ್ತೆ. ಜಗತ್ತಿಗೆ ನೋಡ್ರಿ ಹವಾಮಾನ ಬದಲಾವಣೆ ಅನ್ನೋದು ಬಹುದೊಡ್ಡ ಸಮಸ್ಯೆ ಆಗಿದೆ. ಅದ್ರ ಜೊತೆಗೆ ಇನ್ನೊಂದು ಸೈಲೆಂಟ್ ಕಿಲ್ಲರ್ ಯಾವ್ದಪ್ಪ ಅಂದ್ರೆ ಈ ಒಂದು ವಾಯು ಮಾಲಿನ್ಯ. ಸೊ ನೋಡ್ರಿ ಜಾಗತಿಕ ಆರೋಗ್ಯದ ಒಂದು ಸ್ಟಾಟಿಸ್ಟಿಕ್ಸ್ ಪ್ರಕಾರ ಸೊ ನೋಡ್ರಿ ಪ್ರತಿ ವರ್ಷ ಎಷ್ಟು ಜನರ ಸಾವಾಗುತ್ತಪ್ಪ ಅಂದ್ರೆ ಈ ಒಂದು ಲಂಗ್ ಕ್ಯಾನ್ಸರ್ ಇಂದ ಅಥವಾ ಈ ಒಂದು ಕಲುಷಿತವಾದಂತ ಗಾಳಿಯನ್ನ ಸೇವಿಸೋದ್ರಿಂದ ನೋಡ್ರಿ ಲಂಗ್ ಕ್ಯಾನ್ಸರ್ ಇಂದ ಜಗತ್ತಿನಲ್ಲಿ ಎಷ್ಟು ಜನರ ಸಾವಾಗುತ್ತಂದ್ರೆ 1 ಕೋಟಿ ಜನರ ಸಾವಾಗುತ್ತೆ ಜಗತ್ತಿನಾದ್ಯಂತ. ಇದು ಕೂಡ ಏನಪ್ಪ ಅಂದ್ರೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅಥವಾ ವಿಶ್ವ ಆರೋಗ್ಯ ಸಂಸ್ಥೆ ಏನಿದೆಯಲ್ಲ ಅವರು ಪಬ್ಲಿಷ್ ಮಾಡುವಂತ ಒಂದು ಫ್ಯಾಕ್ಟ್ ಶೀಟ್ ಪ್ರಕಾರ.
ಅದೇ ತರ ನೋಡ್ರಿ ಇನ್ನೂ 3.2 ಬಿಲಿಯನ್ ಅಂದ್ರೆ ಈಗ ಆಲ್ರೆಡಿ ಏನಪ್ಪಾ ಅಂದ್ರೆ 10 ಮಿಲಿಯನ್ ಜನ 1 ಕೋಟಿ ಜನ ಏನ್ ಸಾಯ್ತಾ ಇದ್ದಾರೆ ಲಂಗ್ ಕ್ಯಾನ್ಸರ್ ಇಂದ. ಅದ್ರ ಜೊತೆ ಜೊತೆಗೆ ಏನಪ್ಪಾ ಅಂದ್ರೆ 2050ರ ಹೊತ್ತಿಗೆ ಏನಾಗುತ್ತೆ ಅಂದ್ರೆ ಅದು 1 ಕೋಟಿಯಿಂದ ಏನಾಗುತ್ತಪ್ಪ ಅಂದ್ರೆ 1 ಕೋಟಿ 32 ಲಕ್ಷ ಜನ ಏನಾಗ್ತಾರಪ್ಪ ಅಂದ್ರೆ ಈ ಒಂದು ಲಂಗ್ ಕ್ಯಾನ್ಸರ್ ಇಂದ ಜೀವವನ್ನ ಕಳೆದುಕೊಳ್ತಾರೆ. ನೋಡ್ರಿ ಈಗ ಕೇವಲ 1 ಕೋಟಿ ಜನ ಜೀವವನ್ನ ಕಳೆದುಕೊಳ್ತಿದ್ದಾರೆ. ಮುಂಬರುವ ದಿನಗಳಲ್ಲಿ 2050ರ ಹೊತ್ತಿಗೆ ಅದೇನಾಗುತ್ತೆ ಅಂದ್ರೆ 1 ಕೋಟಿ 32 ಲಕ್ಷ ಜನರಷ್ಟು ಏನಪ್ಪಾ ಅಂದ್ರೆ ಜೀವವನ್ನ ತೆಗೆದುಕೊಳ್ಳುತ್ತೆ ಅಂತ ಹೇಳ್ತಿದ್ದಾರೆ. ಇದು ಕೂಡ ಏನಪ್ಪಾ ಅಂದ್ರೆ ಒಂದು ರಿಪೋರ್ಟ್ ಪ್ರಕಾರ, ಆ ರಿಪೋರ್ಟ್ ಹೆಸರು ಏನಂದ್ರೆ ಮ್ಯಾಪಿಂಗ್ ಆಫ್ ಗ್ಲೋಬಲ್ ರೀಜನಲ್ ನ್ಯಾಷನಲ್ ಇನ್ಸಿಡೆಂಟ್ಸ್ ಮೊರ್ಟಾಲಿಟಿ ಟು ಇನ್ಸಿಡೆಂಟ್ಸ್ ರೇಷಿಯೋಸ್ ಆಫ್ ಲಂಗ್ ಕ್ಯಾನ್ಸರ್ ಇನ್ 2020 ಅಂಡ್ 2050 ಅಂತ. ನೋಡ್ರಿ ಇದನ್ನ ಪ್ರೊಡ್ಯೂಸ್ ಮಾಡಿದವರು ಯಾರಪ್ಪ ಅಂದ್ರೆ ಇಂಡಿಯನ್ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಹೆಲ್ತ್ ಸೈನ್ಸ್ ಅವರು. ಆಮೇಲೆ ನೋಡ್ರಿ ಸೌತ್ ಏಷ್ಯಾ ಏನಿದೆ, ಈ ಒಂದು ದಕ್ಷಿಣ ಏಷ್ಯಾ ಏನಿದೆ ಅಲ್ಲ, ಇಲ್ಲಿ ಏನಪ್ಪಾ ಅಂದ್ರೆ ಜಗತ್ತಿನ 200 ಕೋಟಿ ಜನ ಇಲ್ಲಿ ವಾಸ ಮಾಡ್ತಾರೆ. ಜೊತೆಗೆ ನೋಡ್ರಿ ಜಗತ್ತಿನಲ್ಲೇ ಅತ್ಯಂತ 10 ಕಲುಷಿತ ಏನ್ ಸಿಟೀಸ್ ಇದೆ, ಶಹರಗಳಿದೆಯಲ್ಲ, ಅದರಲ್ಲಿ 10ರಲ್ಲಿ ಏನಪ್ಪಾ ಅಂದ್ರೆ 9 ಶಹರಗಳು ಏನಪ್ಪಾ ಅಂದ್ರೆ ಈ ಸೌತ್ ಏಷ್ಯಾದಲ್ಲೇ ಇದೆ ಅಂತ ಹೇಳ್ತಿದ್ದಾರೆ. ಅದರಲ್ಲೂ ಕೂಡ ನೋಡ್ರಿ ಒಂದು ಸಿಟಿ ಯಾವ್ದಪ್ಪ ಅಂದ್ರೆ ಡೆಲ್ಲಿ. ಅಲ್ಲಿ ಏನಪ್ಪಾ ಅಂದ್ರೆ ಪ್ರತಿ ವರ್ಷ ಈ ವಿಂಟರ್ ಸೀಸನ್ ಬಂದಾಗ, ಚಳಿಗಾಲ ಬಂದಾಗ ನೋಡ್ರಿ ಈ ಹವಾಮಾನ ಚಳಿಗಾಲ ಬಂದಾಗ ಏನಾಗತ್ತಪ್ಪ ಅಂದ್ರೆ ವಾಯುಮಾಲಿನ್ಯ ತುಂಬಾ ಜಾಸ್ತಿ ಆಗುತ್ತೆ. ಹಾಗಾಗಿ ನೋಡ್ರಿ ಯಾರು ಡೆಲ್ಲಿಲಿ ವಾಸ ಮಾಡ್ತಿದ್ದಾರೆ ಅಥವಾ ಡೆಲ್ಲಿಲಿ ವಾಸ ಮಾಡ್ತಿದ್ರಲ್ಲ, ಅವರ ಜೀವನ ಏನಾಗ್ತಿದೆ ಅಂದ್ರೆ ದಿನೇ ದಿನಕ್ಕೆ ರಿಸ್ಕ್ ಅನ್ನ ಪಡೆದುಕೊಳ್ತಾ ಇದೆ. ನೋಡ್ರಿ ಕೆಲವೊಂದಿಷ್ಟು ಪಾಲಿಸಿ ಮೆಜರ್ ಗಳನ್ನ ತೆಗೆದುಕೊಂಡಿದೀವಿ, ಹಾಗಾಗಿ ನಮ್ಮಲ್ಲಿರುವಂತ ಏರ್ ಕ್ವಾಲಿಟಿ ಏನಿದೆ ಅಂದ್ರೆ ನಾವು ಸೇವಿಸುವಂತ ಗಾಳಿಯ ಗುಣಮಟ್ಟ ಏನಿದೆ ಅದು ಸುಧಾರಿಸ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನೋಡ್ರಿ ಇಲ್ಲಿರುವಂತ ಹೆಲ್ತ್ ರಿಸ್ಕ್ ಏನಿದೆ ಅಂದ್ರೆ ಇಷ್ಟು ಸುಧಾರಣೆ ಮಾಡಿದ್ರು ಕೂಡ ಏನಪ್ಪಾ ಅಂದ್ರೆ ಆ PM 2.5 ಪಾರ್ಟಿಕಲ್ಸ್ ಅಥವಾ PM 10 ಪಾರ್ಟಿಕಲ್ಸ್ ಏನು ಎವರೇಜ್ ಇರಬೇಕಲ್ಲ, ಎವರೇಜ್ ಗಿಂತ ತುಂಬಾ ಜಾಸ್ತಿ ಆಗಿರೋದ್ರಿಂದ ಇದು ನಮ್ಗೆ ಇನ್ನೂ ಕೂಡ ಡಿಸಾಸ್ಟರ್ ಆಗ್ತಾ ಇದೆ. ಹಾಗಾಗಿ ನೋಡ್ರಿ ಪ್ರತಿ ವರ್ಷ ಒಂದು ಚಳಿಗಾಲ ಬಂದಾಗ ಏನಪ್ಪಾ ಅಂದ್ರೆ ಡೆಲ್ಲಿಲಿ ಒಂದು ಗಾಳಿ ಏನಿರುತ್ತೆ ಅದೇನಪ್ಪಾ ಅಂದ್ರೆ ಸೇವಿಸೋದಕ್ಕೆ ಏನಪ್ಪಾ ಅಂದ್ರೆ ಸಾಧ್ಯ ಇರೋದಿಲ್ಲ. ಅಂದ್ರೆ ಅದು ಆ ಗಾಳಿಯನ್ನ ಸೇವನೆ ಮಾಡಿದ್ರೆ ನಮ್ಮ ಆರೋಗ್ಯಕ್ಕೆ ಏನಾಗುತ್ತೆ ಅಂದ್ರೆ ಹಾನಿಕರ ಆಗುತ್ತೆ. ಈ ಒಂದು ಗಾಳಿಯನ್ನ ನಾವು ಸೇವಿಸೋದ್ರಿಂದ ನೋಡ್ರಿ ನಮಗೆ ಲಂಗ್ ಕ್ಯಾನ್ಸರ್ ಬರುತ್ತೆ. ಜೊತೆಗೆ ನೋಡ್ರಿ ಕಾರ್ಡಿಯೋ ವ್ಯಾಸ್ಕ್ಯುಲರ್ ಡಿಸೀಸಸ್ ಅಂದ್ರೆ ಹೃದಯ ಸಂಬಂಧಿ ಕಾಯ್ದೆಗಳು ಕೂಡ ಬರುತ್ತೆ. ಅದ್ರ ಜೊತೆಗೆ ನೋಡ್ರಿ ನಮ್ಮ ರೆಸ್ಪಿರೇಟರಿ ಏಲ್ಮೆಂಟ್ ಏನಿದೆ ಅಂದ್ರೆ ಈಗ ನಾವೇನ್ ಶ್ವಾಸಕೋಶ ಇರುತ್ತಲ್ಲ ಅಲ್ಲಿ ಕೂಡ ಕೆಲವೊಂದಿಷ್ಟು ರೋಗಗಳು ಬರುವಂತ ಸಾಧ್ಯತೆ ಇರುತ್ತೆ. ಜೊತೆಗೆ ಏನಪ್ಪಾ ಅಂದ್ರೆ ನಮ್ಮ ಮಾನಸಿಕ ಆರೋಗ್ಯ ಕೂಡ ಚೇಂಜ್ ಆಗುತ್ತೆ. ನೋಡ್ರಿ ಡೆಲ್ಲಿ ಏರ್ ಏನಿದೆ, ಡೆಲ್ಲಿಲಿ ಇರುವಂತ ಗಾಳಿಲಿ ಏನಿರುತ್ತಪ್ಪ ಅಂದ್ರೆ ಸಲ್ಫರ್ ಡೈಆಕ್ಸೈಡ್ ಇರುತ್ತೆ, ನೈಟ್ರೋಜಿನಸ್ ಆಕ್ಸೈಡ್ ಇರುತ್ತೆ, ಇದ್ರ ಜೊತೆ ಜೊತೆಗೆ ನೋಡ್ರಿ ಪರ್ಟಿಕ್ಯುಲೇಟ್ ಮ್ಯಾಟರ್ ಇರುತ್ತೆ, ಅದು PM 2.5 ಇರ್ಬೋದು, PM 10 ಪಾರ್ಟಿಕಲ್ಸ್ ಇರ್ಬೋದು. ಇದ್ರ ಜೊತೆಗೆ ಏನಪ್ಪಾ ಅಂದ್ರೆ ಕಾರ್ಬನ್ ಮೊನಾಕ್ಸೈಡ್ ಇರುತ್ತೆ, ಜೊತೆಗೆ ಏನಪ್ಪಾ ಅಂದ್ರೆ ಓಜೋನ್ ಕಂಟೆಂಟ್ ಇರುತ್ತೆ. ಇದರಿಂದ ಏನಾಗುತ್ತೆ ಅಂದ್ರೆ ಡೆಲ್ಲಿಲಿ ವಾಸ ಮಾಡ್ತಿರುವಂತ 3 ಕೋಟಿ ಸ್ಥಳೀಯರು ಏನಿದ್ದಾರೆ, ಆ 3 ಕೋಟಿ ಸ್ಥಳೀಯರದ್ದು ಏನಪ್ಪಾ ಅಂದ್ರೆ ರೈಟ್ ಟು ಕ್ಲೀನ್ ಬ್ರೀದ್ ಏರ್ ಅಂದ್ರೆ ಸ್ವಚ್ಛಂದವಾದ ಗಾಳಿಯನ್ನ ನಾವೇನು ಸೇವಿಸಬೇಕಂತ ಹೇಳ್ತೀವಲ್ಲ, ಆ 3 ಕೋಟಿ ಜನರ ಸ್ವಚ್ಛಂದವಾದ ಗಾಳಿ ಸೇವಿಸುವಂತ ಹಕ್ಕನ್ನ ಅದು ಕಸಿದುಕೊಳ್ಳುತ್ತೆ. ಅಂದ್ರೆ ಇಷ್ಟೆಲ್ಲಾ ಪೊಲ್ಯೂಷನ್ಸ್ ಅಥವಾ ಇಷ್ಟೆಲ್ಲಾ ಮಾಲಿನ್ಯಗಳೇನಪ್ಪಾ ಅಂದ್ರೆ ದೆಹಲಿಯ ಒಂದು ಗಾಳಿಯಲ್ಲಿ ಮಿಶ್ರಣವಾಗಿದ್ದಾವೆ. ಈ ಒಂದು ವಾಯು ಮಾಲಿನ್ಯದಿಂದ ಕೂಡಿರುವಂತ ಗಾಳಿ ನೋಡ್ರಿ ಯಾರಿಗೆಲ್ಲ ಇದು ಹೆಚ್ಚಿನ ಎಫೆಕ್ಟ್ ಅನ್ನ ಕೊಡುತ್ತೆ ಅಂದ್ರೆ ನೋಡ್ರಿ ಯಾರೆಲ್ಲ ಏನಪ್ಪಾ ಅಂದ್ರೆ ಗರ್ಭಿಣಿ ಮಹಿಳೆಯರು ಇರ್ತಾರೆ, ಮಕ್ಳು ಇರ್ತಾರೆ, ಮತ್ತೆ ಏನಪ್ಪಾ ಅಂದ್ರೆ ವಯಸ್ಸಾದವರು ಇರ್ತಾರಲ್ಲ, ಅಂತವ್ರಿಗೆ ಏನಪ್ಪಾ ಅಂದ್ರೆ ಹೆಚ್ಚಿನ ಒಂದು ಹಾಮಣ್ಣ ಅಥವಾ ಹಾನಿಯನ್ನ ಉಂಟು ಮಾಡುತ್ತೆ. ಜೊತೆಗೆ ನೋಡ್ರಿ ಲ್ಯಾಂಡ್ಸೆಂಟ್ ವರದಿ ಪ್ರಕಾರ ಏನಪ್ಪಾ ಅಂದ್ರೆ ಪ್ರತಿ ವರ್ಷ ಭಾರತದಲ್ಲಿ ಏನಪ್ಪಾ ಅಂದ್ರೆ ವಾಯು ಮಾಲಿನ್ಯದಿಂದ ಎಷ್ಟು ಸಾವಾಗುತ್ತೆ ಅಂದ್ರೆ ನೋಡ್ರಿ 1.67 ಮಿಲಿಯನ್ ಅಥವಾ 16.7 ಲಕ್ಷ ಜನರು ಏನಾಗ್ತಾರೆ ಅಂದ್ರೆ ಈ ಒಂದು ವಾಯು ಮಾಲಿನ್ಯದಿಂದ ಸಾವಾಗ್ತಿದ್ದಾರೆ. ಸೊ ನೋಡ್ರಿ ನಮ್ಮ ದೇಶದಲ್ಲಿ ಟೋಟಲ್ ಎಷ್ಟು ಡೆತ್ ಆಗುತ್ತಲ್ಲ ಅದರ ಒಂದು ಅಪ್ರಾಕ್ಸಿಮೇಟ್ಲಿ 18% ಅಥವಾ 17.8% ಏನಪ್ಪಾ ಅಂದ್ರೆ ವಾಯು ಮಾಲಿನ್ಯದಿಂದ ಜನರು ಸಾಯ್ತಾ ಇದ್ದಾರೆ. ಓವರ್ ಆಲ್ ನೋಡ್ರಿ ಒಂದು 100% ಜನ ತೀರ್ಕೊಂಡಿದ್ದಾರೆ, ಅದರಲ್ಲಿ 18% ಜನರು ಏನಪ್ಪಾ ಅಂದ್ರೆ ವಾಯು ಮಾಲಿನ್ಯ ಸಂಬಂಧಿತ ಕಾಯಿಲೆಗಳಿಂದ ಏನಪ್ಪಾ ಅಂದ್ರೆ ತಮ್ಮ ಜೀವನವನ್ನ ಕಳೆದುಕೊಳ್ತಾ ಇದ್ದಾರೆ. ಇದ್ರ ಜೊತೆಗೆ ನೋಡ್ರಿ ಆಲ್ರೆಡಿ ಕೆಲವೊಂದಿಷ್ಟು ಎಫರ್ಟ್ಸ್ ಗಳನ್ನ ನಾವು ತೆಗೆದುಕೊಂಡಿದ್ವಿ ಈ ಒಂದು ಏನ್ ಕ್ರೈಸಿಸ್ ಇದೆ ಅಥವಾ ಈ ಒಂದು ಸಮಸ್ಯೆಯಿಂದ ಬರೋದಕ್ಕೆ. ನೋಡ್ರಿ ಇಲ್ಲಿ ರಾಜ್ಯ ಸರ್ಕಾರಗಳಿರ್ಬೋದು, ಆಮೇಲೆ ಏನಪ್ಪಾ ಅಂದ್ರೆ ಸಂಶೋಧನಾ ಸಂಸ್ಥೆಗಳಿರ್ಬೋದು, ನಾನ್ ಗವರ್ಮೆಂಟಲ್ ಆರ್ಗನೈಸೇಷನ್ಸ್ ಇರ್ಬೋದು, ಇವರು ಕೆಲವೊಂದಿಷ್ಟು ಪರಿಹಾರಗಳನ್ನ ಹುಡುಕ್ತಾ ಇದ್ದಾರೆ. ಆ ಪರಿಹಾರಗಳ ಮೂಲಕ ಏನಪ್ಪಾ ಅಂದ್ರೆ ಈ ಸಮಸ್ಯೆನ ಕಡಿಮೆ ಮಾಡ್ಬೇಕಂತ ಮಾಡಿದ್ದಾರೆ. ನೋಡ್ರಿ ಅದರಲ್ಲಿ ಒಂದು ಪರಿಹಾರ ಏನಪ್ಪಾ ಅಂದ್ರೆ ಪೂಸಾಡಿ ಕಂಪೋಸರ್ ಅಂತ. ಇದನ್ನೇನಂದ್ರೆ ಇಂಡಿಯನ್ ಅಗ್ರಿಕಲ್ಚರ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಏನಿದೆ ಅಲ್ಲ ಅವರು ಡೆವಲಪ್ ಮಾಡಿದ್ದಾರೆ. ಇದೇನಪ್ಪಾ ಅಂದ್ರೆ ಅಗ್ರಿಕಲ್ಚರ್ ಪೊಲ್ಯೂಷನ್ಸ್ ಏನಿದೆ ಅಂದ್ರೆ ನಿಮಗೆ ಗೊತ್ತು ಉತ್ತರ ಭಾರತದಲ್ಲಿ ಏನಪ್ಪಾ ಅಂದ್ರೆ ಈ ಒಂದು ರಾಬಿ ಕ್ರಾಫ್ ಆದ್ಮೇಲೆ ಕಾರಿಕ್ ಕ್ರಾಫಿಗೋಸ್ಕರ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಈ ಭತ್ತದ ಹುಲ್ಲು ಏನಿರುತ್ತಲ್ಲ ಅಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ ಅದಕ್ಕೆ ಬೆಂಕಿ ಹಚ್ತಾರೆ, ಅದನ್ನ ಬೆಂಕಿ ಹಚ್ಚೋದ್ ಬಾಳ ಅಂತ ಹೇಳಿ ಅಲ್ಲಿ ವಾಯು ಮಾಲಿನ್ಯ ಆಗತ್ತೆ ಅಂತ ಹೇಳಿ ಏನ್ ಮಾಡ್ತಿದಾರೆ ಅಂದ್ರೆ ಪೂಸಾ ಡಿಕಂಪೋಸರ್ ಅವ್ರು ಏನ್ ಮಾಡಿದಾರಪ್ಪ ಅಂದ್ರೆ ಈ ಒಂದು ಪೂಸಾ ಯೂನಿವರ್ಸಿಟಿ ಅವರು ಡಿಕಂಪೋಸರ್ ನ ತಂದಿದ್ದಾರೆ. ಅದನ್ನ ಜಸ್ಟ್ ನೀವು ಸ್ಪ್ರೇ ಮಾಡಿದ್ರೆ ಸಾಕು ಆ ಒಂದು
ಏನ್ ಸ್ಟ್ರಾ ಉಳಿದಿರುತ್ತಲ್ಲ ರಿಮೈನಿಂಗ್ ಏನ್ ಕಸ ಇರುತ್ತಲ್ಲ ಅದೇನಾಗುತ್ತಪ್ಪ ಅಂದ್ರೆ ಕಂಪ್ಲೀಟ್ ಆಗಿ ಡಿಕಂಪೋಸ್ ಆಗಿ ಅಂದ್ರೆ ಅದು ಕೊಳೆತು ಹೋಗಿ ಏನಾಗುತ್ತಪ್ಪ ಅಂದ್ರೆ ಗೊಬ್ಬರ ಆಗುತ್ತೆ. ಆ ತರದ ಪರಿಹಾರಗಳನ್ನು ಕೂಡ ತಂದಿದ್ದಾರೆ. ಅದೇ ತರ ನೋಡ್ರಿ ರಾಜ್ಯ ಸರ್ಕಾರ ಏನ್ ಮಾಡಿದೆ ಅಂದ್ರೆ GRP3 ಗ್ರೇಡೆಡ್ ರಾಪಿಡ್ ಆಕ್ಷನ್ ಪ್ಲಾನ್ ಅನ್ನ ತೆಗೆದುಕೊಂಡ್ ಬಂದಿದೆ. ಸೊ ಇಲ್ಲೇ ಏನ್ ಮಾಡ್ತಾರೆ ಅಂದ್ರೆ ಅವರು ಹಾಟ್ ಸ್ಪಾಟ್ಸ್ ಏನಿರುತ್ತೆ ಅಂದ್ರೆ ಎಲ್ಲಿ ಜಾಸ್ತಿ ಈ ಒಂದು ವಾಯು ಮಾಲಿನ್ಯಗಳಿರುತ್ತಲ್ಲ ಅಂತವುಗಳನ್ನ ಹಾಟ್ ಸ್ಪಾಟ್ ಅಂತ ಹೇಳಿ ಗುರುತಿಸಿ ಆ ಹಾಟ್ ಸ್ಪಾಟ್ ಗಳಲ್ಲಿ ಏನಪ್ಪ ಅಂದ್ರೆ ಏರ್ ಕ್ವಾಲಿಟಿಯನ್ನ ಮಾನಿಟರ್ ಮಾಡ್ತಾರೆ ಅಥವಾ ಅದನ್ನ ನಿಯಂತ್ರಣ ಮಾಡ್ತಾರೆ. ಇದ್ರ ಜೊತೆಗೆ ನೋಡ್ರಿ ಅವ್ರ ಏನ್ ಮಾಡಿದ್ರೆ ಅಂದ್ರೆ ಈ ಒಂದು ವಾಯು ಮಾಲಿನ್ಯವನ್ನ ನಿಯಂತ್ರಣ ಮಾಡೋದಕ್ಕೋಸ್ಕರ ಏನಪ್ಪ ಅಂದ್ರೆ ಗ್ರೀನ್ ವಾರ್ ರೂಮ್ಸ್ ಅನ್ನು ಕೂಡ ಸ್ಥಾಪನೆ ಮಾಡಿದ್ದಾರೆ. ಹಾಗಾಗಿ ಇಲ್ಲಿ ಏನಾಗ್ತಿದೆ ಅಂದ್ರೆ ಕೆಲವೊಂದಿಷ್ಟು ಬದಲಾವಣೆಗಳಾಗ್ತಾ ಇದೆ. ಜೊತೆ ನೋಡ್ರಿ ಬಹಳಷ್ಟು ಸ್ಟಾರ್ಟ್ಅಪ್ಸ್ ಏನ್ ಮಾಡ್ತಾ ಇದೆ ಅಂದ್ರೆ ಇನೋವೇಟಿವ್ ಸೊಲ್ಯೂಷನ್ಸ್ ನ ತೋರಿಸ್ತಾ ಇದೆ. ಅಂದ್ರೆ ಯಾವ ತರನಾಗಿ ನಾವೇನಪ್ಪ ಅಂದ್ರೆ ಅಗ್ರಿಕಲ್ಚರ್ ವೇಸ್ಟ್ ನ ವ್ಯಾಲ್ಯೂಯಬಲ್ ಪ್ರಾಡಕ್ಟ್ಸ್ ಮಾಡಬಹುದು. ಫಾರ್ ಎಕ್ಸಾಂಪಲ್ ನೋಡ್ರಿ ಈ ಸ್ಟ್ರಾ ಏನ್ ಉಳಿದಿರುತ್ತೆ ಅಂತ ಹೇಳಿದೆ ಅಂದ್ರೆ ಭತ್ತದ ಕಡ್ಡಿ ಏನ್ ಉಳಿದಿರುತ್ತಲ್ಲ ಅದನ್ನ ನಾವು ಬಳಸ್ಕೊಂಡು ಏನ್ ಮಾಡಬಹುದು. ಈಗ ಫಾರ್ ಎಕ್ಸಾಂಪಲ್ ನೋಡ್ರಿ ಪೂಸಾ ಡಿಕಂಪೋಸರ್ ಏನ್ ಮಾಡುತ್ತಪ್ಪ ಅಂದ್ರೆ ರಿಮೈನಿಂಗ್ ಸ್ಟ್ರಾ ನ ಮಾಡಿದ್ರೆ ಈಗ ಕಂಪ್ಲೀಟ್ ಆಗಿ ಭತ್ತದ ಹುಲ್ಲನ್ನ ಏನ್ ಕಟ್ ಮಾಡಿ ಇಟ್ಟಿರ್ತಾರಲ್ಲ ಅದೇನ್ ಎಕ್ಸ್ಟ್ರಾ ಉಳಿದಿರುತ್ತಲ್ಲ ಅದನ್ನ ಯಾವ ತರನಾಗಿ ನಾವು ಕನ್ವರ್ಟ್ ಮಾಡಬಹುದು. ಫಾರ್ ಎಕ್ಸಾಂಪಲ್ ನೋಡ್ರಿ ಪ್ಲೇಟ್ಸ್ ಮಾಡೋದಿರಬಹುದು, ಬೇರೆ ಬೇರೆ ಪ್ರಾಡಕ್ಟ್ಸ್ ಮಾಡೋದಿರಬಹುದು, ಆ ತರನಾಗಿ ಯಾವ ತರನ ಕನ್ವರ್ಟ್ ಮಾಡಬಹುದು ಅನ್ನೋದಕ್ಕೆ ಏನಪ್ಪ ಅಂದ್ರೆ ಬಹಳಷ್ಟು ಸ್ಟಾರ್ಟ್ಅಪ್ಗಳಿಗೆ ಏನಪ್ಪ ಅಂದ್ರೆ ಆಸಕ್ತಿಯನ್ನ ತೋರಿಸ್ತಾ ಇದೆ. ಇಷ್ಟೆಲ್ಲ ಪ್ರಯತ್ನಗಳನ್ನ ಮಾಡಿ ನಾವೇನ್ ಮಾಡ್ತಿದ್ವಿ ಅಂದ್ರೆ ವಾಯು ಮಾಲಿನ್ಯನ ಕಮ್ಮಿ ಮಾಡ್ತಿದ್ವಿ. ಆದ್ರೂ ಕೂಡ ಏನ್ ಮಾಡ್ಬೇಕಂದ್ರೆ ಇನ್ನೂ ಹೆಚ್ಚಿನ ಪ್ರಯತ್ನವನ್ನ ನಾವಿಲ್ಲಿ ಮಾಡಬೇಕಾಗತ್ತೆ. ಇದ್ರ ಜೊತೆಗೆ ನೋಡ್ರಿ ನಾವ್ ಇನ್ನೂ ಕೂಡ ಏನ್ ಮಾಡ್ಬೇಕಪ್ಪ ಅಂದ್ರೆ ಈಗಿರುವಂತ ಸೊಲ್ಯೂಷನ್ ಗಳ ಜೊತೆ ಜೊತೆಗೆ ಏನಪ್ಪ ಅಂದ್ರೆ ಹೆಚ್ಚು ಹೆಚ್ಚು ಹೊಸ ಇನೋವೇಟಿವ್ ಸೊಲ್ಯೂಷನ್ಸ್ ಗಳನ್ನ ಕಂಡಿಡಿಬೇಕು. ಜೊತೆಗೆ ಜನರಿಗೆ ಫಸ್ಟ್ ಏನ್ ಹೇಳ್ಬೇಕಪ್ಪ ಅಂದ್ರೆ ಈಗಿರುವ ಸಮಸ್ಯೆ ಏನಿದೆಲ್ಲ ಅದನ್ನ ನಾವು ಫಸ್ಟ್ ತಿಳಿಸೋದ್ರಿಂದ ನೋಡ್ರಿ ಪ್ರಾಥಮಿಕ ಹಂತದಲ್ಲಿ ನಾವೇನಪ್ಪ ಅಂದ್ರೆ ಈ ಸಮಸ್ಯೆಯಿಂದ ಮುಂದ್ ಬರ್ತೀವಿ. ಇದಾದ್ಮೇಲೆ ಏನಪ್ಪ ಅಂದ್ರೆ ಯಾವ್ಯಾವ ಸೊಲ್ಯೂಷನ್ಸ್ ಗಳು ಬರುತ್ತೆ, ಏನೆಲ್ಲ ಆಕ್ಷನ್ಸ್ ಗಳನ್ನ ತೆಗೆದುಕೊಳ್ಬಹುದು ಅನ್ನೋದ್ರ ಬಗ್ಗೆ ನಾವೇನಪ್ಪ ಅಂದ್ರೆ ಡಿಸ್ಕಸ್ ಮಾಡ್ಬೇಕು. ಈ ಬೆಸ್ಟ್ ಪ್ರಾಕ್ಟೀಸಸ್ ಏನಿರುತ್ತೆ ಅಂದ್ರೆ ಈಗ ನೋಡ್ರಿ ಜಗತ್ತಲ್ಲಿ ಏನಪ್ಪ ಅಂದ್ರೆ ಬೇರೆ ಬೇರೆ ದೇಶಗಳು ಬೇರೆ ಬೇರೆ ತರವಾದ ಅಭ್ಯಾಸಗಳನ್ನ ಅಳವಡಿಸಿಕೊಂಡಿರ್ತಾರೆ. ಅದರಲ್ಲಿ ನಮ್ಗೆ ಯಾವ್ದು ಚೆನ್ನಾಗ್ ಅನ್ಸುತ್ತೆ ಅದನ್ನ ನಾವೇನ್ ಮಾಡ್ಬೇಕಾಗತ್ತಂದ್ರೆ ಇಂಪ್ಲಿಮೆಂಟ್ ಅಥವಾ ಜಾರಿಗೆ ತರಬೇಕಾಗತ್ತೆ. ನೋಡ್ರಿ ಇಂಪ್ಲಿಮೆಂಟ್ ಆಗದೇನೆ ಏನಪ್ಪ ಅಂದ್ರೆ ಈ ಒಂದು ಬೆಸ್ಟ್ ಪ್ಲಾನ್ ಏನಿದೆಯಲ್ಲ ಅದೇನಪ್ಪ ಅಂದ್ರೆ ಯಾವುದೇ ತರನಾಗಿ ಇಂಪ್ರೂವ್ಮೆಂಟ್ ಆಗಿಲ್ಲ. ಜಾಗತಿಕವಾಗಿ ನೋಡ್ರಿ ಶಹರಗಳಾದಂತ ಲಿಸ್ಬುಝಾನಾ ಇರ್ಬೋದು, ಸೊಲ್ವೇನಿಯಲ್ ಬರೋದು, ಮತ್ತೆ ಅಕ್ರಾ ಇರ್ಬೋದು ಗಾನದಲ್ಲಿ ಬರೋದು, ಜೊತೆಗೇನಪ್ಪ ಅಂದ್ರೆ ಸಿಲ್ವಿಲಿ ಸ್ಪೇನ್ ಅಲ್ಲಿ ಬರೋದು, ಬೊಗೋಟಾ ಇರ್ಬೋದು ಬೊಗೋಟಾ ಕೊಲಂಬಿಯಾದಲ್ಲಿ ಬರೋದು, ಜೊತೆಗೇನಪ್ಪ ಅಂದ್ರೆ ಮೆಡಲಿನ್ ಇದು ಕೊಲಂಬಿಯಾದಲ್ಲಿ ಬರುತ್ತೆ. ಈ ಎಲ್ಲ ಶಹರಗಳಲ್ಲಿ ನೋಡ್ರಿ ಏನಾಗ್ತಾ ಇದೆ ಅಂದ್ರೆ ಮಾನವನ ಆರೋಗ್ಯ ಮತ್ತೆ ಎನ್ವೈರನ್ಮೆಂಟಲ್ ಸಸ್ಟೈನಬಿಲಿಟಿ ಅಂದ್ರೆ ಅಲ್ಲಿ ಅವರು ಪ್ರಿಯಾರಿಟಿನ ಕೊಡ್ತಾ ಇದ್ದಾರೆ. ಮಾನವನ ಆರೋಗ್ಯಕ್ಕೆ ಮತ್ತೆ ಈ ಒಂದು ವಾತಾವರಣದ ಸಸ್ಟೈನಬಿಲಿಟಿ ಅಥವಾ ವಾತಾವರಣದ ಸುಸ್ಥಿರತೆ ಯಾವ ತರನಾಗಿದೆ ಅನ್ನೋದ್ರ ಬಗ್ಗೆ ಏನಪ್ಪ ಅಂದ್ರೆ ಆದ್ಯತೆಯನ್ನ ಕೊಡ್ತಾ ಇದ್ದಾರೆ. ಆದ್ಯತೆಯನ್ನು ಕೂಡ ನಾವೇನ್ ಮಾಡ್ಬೇಕಂದ್ರೆ ಭಾರತದಲ್ಲಿ ಜಾರಿಗೆ ತರಬೇಕಾಗತ್ತೆ. ಜೊತೆಗೆ ನೋಡ್ರಿ ನಾವೇನಪ್ಪ ಅಂದ್ರೆ ಕಾರ್ ಫ್ರೀ ಜೋನ್ಸ್ ಅಂದ್ರೆ ನಾವು ಎಲ್ಲಾ ಕಡೆ ಓಡಾದಕ್ಕೂ ಕೂಡ ಕಾರನ್ನ ಬಳಸಬಾರದು. ಜೊತೆಗೆ ನಾವು ನೋಡ್ರಿ ಗ್ರೀನ್ ಸ್ಪೇಸ್ ಅನ್ನ ಎಸ್ಟಾಬ್ಲಿಷ್ ಮಾಡ್ಬೇಕು ಅಂದ್ರೆ ಅಲ್ಲಿ ಜನರು ನಡ್ಕೊಂಡು ಏನಪ್ಪಾ ಅಂದ್ರೆ ಅಂಗಡಿಗೆ ಹೋಗೋದಿರ್ಲಿ ಬೇರೆ ಕಡೆ ಆಫೀಸ್ಗೆ ಹೋಗೋದಿರ್ಲಿ ಈ ತರದ ಸ್ಥಳಗಳನ್ನ ಇಲ್ಲಿ ನಾವು ಸ್ಥಾಪನೆ ಮಾಡ್ಬೇಕಾಗತ್ತೆ. ಜೊತೆಗೆ ನೋಡ್ರಿ ನಮ್ಮ ಸಿಟಿಯನ್ನ ನಾವೇನ್ ಡಿಸೈನ್ ಮಾಡಿದ್ವಲ್ಲ ಅದು ತುಂಬಾ ಸ್ಮಾರ್ಟ್ ಆಗಿರ್ಬೇಕಾಗತ್ತೆ. ಇದ್ರ ಜೊತೆಗೆ ಏನಪ್ಪಾ ಅಂದ್ರೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಏನಿದೆ, ಸಾರ್ವಜನಿಕ ಸಾರಿಗೆ ಏನಿದೆಯಲ್ಲ ಅದನ್ನ ಕಂಪ್ಲೀಟ್ ಎಲೆಕ್ಟ್ರಿಫಿಕೇಶನ್ಸ್ ಮಾಡ್ಬೇಕು. ಅಂದ್ರೆ ಈಗ ನೋಡ್ರಿ ನಾವು ಡೀಸೆಲ್ ಬೇಸ್ಡ್ ಇಂಧನಗಳನ್ನ ಅಥವಾ ಡೀಸೆಲ್ ಬೇಸ್ಡ್ ವಾಹನಗಳನ್ನ ಏನ್ ನಡೆಸ್ತಿದ್ವಲ್ಲ ಅದರಿಂದ ಏನ್ ಪೊಲ್ಯೂಷನ್ಸ್ ಬರುತ್ತಲ್ಲ ಅದನ್ನ ಕಮ್ಮಿ ಮಾಡಿ ನಾವೇನ್ ಮಾಡ್ಬೇಕಂದ್ರೆ ಎಲೆಕ್ಟ್ರಿಫೈಡ್ ಪಬ್ಲಿಕ್ ಟ್ರಾನ್ಸ್ಪೋರ್ಟೇಶನ್ಸ್ ನ ತರಬೇಕು. ಜೊತೆಗೆ ನೋಡ್ರಿ ಸ್ವಾಭಾವಿಕವಾಗಿ ಏನ್ ಪರಿಹಾರಗಳಿರುತ್ತಲ್ಲ ಆ ಪರಿಹಾರಗಳನ್ನ ತರಬೇಕು. ಇದ್ರ ಜೊತೆ ಜೊತೆಗೆ ಏನಪ್ಪಾ ಅಂದ್ರೆ ಈ ಒಂದು ಇನೋವೇಟಿವ್ ಆಗಿರುವಂತಹ ಬಯೋಟೆಕ್ನಾಲಜಿ ಇರುವಂತಹ ಸೊಲ್ಯೂಷನ್ಸ್ ಗಳನ್ನ ತಂದು ನಾವೇನ್ ಮಾಡ್ಬೇಕಂದ್ರೆ ಪಾಸಿಟಿವ್ ರಿಸಲ್ಟ್ ಅನ್ನ ಇಲ್ಲಿ ಎಸ್ಟಾಬ್ಲಿಷ್ ಮಾಡ್ಬೇಕಾಗತ್ತೆ. ಆಲ್ರೆಡಿ ನೋಡ್ರಿ ಕೆಲವೊಂದಿಷ್ಟು ರಾಷ್ಟ್ರಗಳು ಏನಪ್ಪಾ ಅಂದ್ರೆ ಈ ಬದಲಾವಣೆಗಳನ್ನ ತಂದಿದೆ. ಚೈನಾ ಈಗ ಏನಾಗಿದೆ ಅಂದ್ರೆ ಕ್ಲೀನ್ ಎನರ್ಜಿ ಕಡೆಗೆ ತನ್ನ ಸ್ಟ್ರಾಟಜಿಯನ್ನ ಶಿಫ್ಟ್ ಮಾಡ್ಕೊಂಡಿದೆ, ಸ್ವಚ್ಛವಾದ ಇಂಧನವನ್ನ ಬಳಸ್ತಾ ಇದೆ. ಅದಕ್ಕೋಸ್ಕರ ನೋಡ್ರಿ ಅವರು ಇ ಮೊಬಿಲಿಟಿ ಅಥವಾ ಎಲೆಕ್ಟ್ರಿಕಲ್ ಮೊಬಿಲಿಟಿಯನ್ನ ಬಳಸ್ತಾ ಇದ್ದಾರೆ. ಅದರಿಂದ ಅವ್ರಿಗೆ ಏನಪ್ಪಾ ಅಂದ್ರೆ ಏನಲ್ಲಿ ಅತ್ಯಂತ ಹೆಚ್ಚಿನ ವಾಯು ಮಾಲಿನ್ಯ ಇತ್ತಲ್ಲ ಅದು ಕಮ್ಮಿ ಆಗಿದೆ. ಅದೇ ತರ ನೋಡ್ರಿ ಇಂಡೋನೇಷ್ಯಾ ಏನ್ ಮಾಡಿದೆ ಅಂದ್ರೆ ಕಾರ್ಬನ್ ಎಫಿಷಿಯಂಟ್ ಫಾರ್ಮಿಂಗ್ ಅಂತ ಮಾಡಿದೆ. ಅಂದ್ರೆ ನೋಡ್ರಿ ಇದ್ರಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ ಅವರು ಬಯೋಮಾಸ್ ಏನಿರುತ್ತಲ್ಲ ಅದನ್ನ ಏನ್ ಮಾಡ್ತಾರೆ ಅಂದ್ರೆ CO2 ಎಮಿಷನ್ಸ್ ಬರದಂಗೆ ಏನ್ ಮಾಡ್ತಾರೆ ಅಂದ್ರೆ ರೆಡ್ಯೂಸ್ ಮಾಡ್ತಾರೆ. ಅದೇ ತರನಾಗಿ ಥೈಲ್ಯಾಂಡ್ ಇರ್ಬೋದು ವಿಯೆಟ್ನಾಮ್ ಇರ್ಬೋದು ಅವ್ರೇನ್ ಮಾಡ್ತಿದ್ರು ಅಂದ್ರೆ ಬೇರೆ ಬೇರೆ ಮೆಜರ್ಸ್ ಗಳನ್ನ ತೆಗೆದುಕೊಂಡು ಓಪನ್ ಸ್ಟ್ರಾ ಬರ್ನಿಂಗ್ ಏನಿದೆಲ್ಲ ಅದನ್ನ ಕಮ್ಮಿ ಮಾಡ್ತಾ ಇದ್ದಾರೆ. ಸೊ ಇಷ್ಟೆಲ್ಲ ಪ್ರೊಸೆಸ್ ಅನ್ನ ಮಾಡಿದಾಗ ಮಾತ್ರ ಏನಾಗುತ್ತಪ್ಪ ಅಂದ್ರೆ ಹೊಸ ಹೊಸ ಆವಿಷ್ಕಾರಗಳು ಬಂದು ವಾಯು ಮಾಲಿನ್ಯದಲ್ಲಿ ಕಮ್ಮಿ ಆಗುತ್ತೆ. ಯುನೆಸ್ಕೋದವ್ರು ನೋಡ್ರಿ ಕೆಲವೊಂದಿಷ್ಟು ಇನಿಷಿಯೇಟಿವ್ಸ್ ನ ತೆಗೆದುಕೊಂಡಿದ್ರೆ ಈ ಇನಿಷಿಯೇಟಿವ್ಸ್ ಅಲ್ಲಿ ಏನ್ ಮಾಡ್ತಿದಾರಪ್ಪ ಅಂದ್ರೆ ಅವರು ಯಾವ ತರನಾಗಿ ನಾವು ಈ ಒಂದು ವಾಯು ಮಾಲಿನ್ಯವನ್ನ ಕಮ್ಮಿ ಮಾಡಬಹುದು ಅಂತ ಇಲ್ಲಿ ಡಿಸ್ಕಷನ್ ಮಾಡಿದ್ದಾರೆ. ಸೊ ನೋಡ್ರಿ ಅದಕ್ಕೋಸ್ಕರ ಅವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ ಈ ಕಾರ್ಬನ್ ಟ್ಯಾಕ್ಸ್ ಏನಿದೆ ಇಂಟರ್ನಲ್ ಕಾರ್ಬನ್ ಟ್ಯಾಕ್ಸ್ ಅನ್ನ ಏನಪ್ಪ ಅಂದ್ರೆ ಎಲ್ಲಾ ಫ್ಲೈಟ್ ಟಿಕೆಟ್ ಗಳ ಮೇಲೆ ನಾವು ಇಂಪ್ಲಿಮೆಂಟ್ ಮಾಡಬೇಕು. ಜೊತೆಗೆ ನೋಡ್ರಿ ಎಮಿಷನ್ ರಿಡಕ್ಷನ್ಸ್ ಏನಿದೆ ಅಂದ್ರೆ ಯಾವ ತರನಾಗಿ ನಾವು ವಾಯು ಮಾಲಿನ್ಯವನ್ನ ಕಡಿಮೆ ಮಾಡ್ಬೇಕಲ್ಲ ಅದ್ರ ಮೇಲೆ ಹೆಚ್ಚಿನ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕಾಗತ್ತೆ. ಜೊತೆಗೆ ನೋಡ್ರಿ ವರ್ಲ್ಡ್ ಏರ್ ಕ್ವಾಲಿಟಿ ಪ್ರೊಜೆಕ್ಟ್ ಮೂಲಕ ಏನಪ್ಪ ಅಂದ್ರೆ
ಸ್ಥಳೀಯರಿಗೆ ಏನಂದ್ರೆ ರಿಯಲ್ ಟೈಮ್ ಏರ್ ಕ್ವಾಲಿಟಿ ಡಾಟಾ ಅಂದ್ರೆ ಈಗ ಈ ಸಮಯದಲ್ಲಿ ನಮ್ಮ ಪ್ರದೇಶದಲ್ಲಿ ಏನಪ್ಪಂದ್ರೆ ಎಷ್ಟು ವಾಯು ಮಾಲಿನ್ಯ ಇದೆ ಮತ್ತೆ ನಾವು ಏನ್ ಏರ್ ಅನ್ನು ಬ್ರೀತ್ ಮಾಡ್ತಿದೀವಿ ಗಾಳಿಯನ್ನ ತೆಗೆದುಕೊಳ್ತಿದೀವಲ್ಲ ಅದು ಸ್ವಚ್ಛವಾಗಿದೆಯೋ ಮಾಲಿನ್ಯವಾಗಿದೆಯೋ ಅದು ಆರೋಗ್ಯಕರವಾಗಿದೆಯಲ್ಲ ಅಂತ ದತ್ತಾಂಶವನ್ನ ಕೊಡೋದು ಇದರ ಜೊತೆಗೆ ನೋಡ್ರಿ ಅವರು ಯುನೈಟೆಡ್ ನೇಷನ್ ಎನ್ವೈರನ್ಮೆಂಟ್ ಪ್ರೋಗ್ರಾಮ್ ಜೊತೆಗೆ ಕೂಡ್ಕೊಂಡು ಏನಪ್ಪಂದ್ರೆ ಎನ್ವೈರನ್ಮೆಂಟಲಿ ಕಾನ್ಶಿಯಸ್ ಪ್ರಾಕ್ಟೀಸಸ್ ಅಂದ್ರೆ ನೋಡ್ರಿ ವಾತಾವರಣಕ್ಕೆ ತುಂಬಾ ಹಿತಕರವಾದಂತ ಅಭ್ಯಾಸಗಳನ್ನ ಬಳಸೋದು ಅವುಗಳನ್ನ ಅವ್ರು ಏನ್ ಮಾಡ್ತಿದ್ದಾರೆ ಅಂದ್ರೆ ಕರ್ತಾ ಇದ್ದಾರೆ ಎಸ್ಪೆಷಲಿ ಏನಪ್ಪಂದ್ರೆ ಫಾರ್ ಎಕ್ಸಾಂಪಲ್ ನೋಡ್ರಿ ವರ್ಚುವಲ್ ಮೀಟಿಂಗ್ಸ್ ಅನ್ನ ಇಡೋದು ಫಾರ್ ಎಕ್ಸಾಂಪಲ್ ಏನಪ್ಪಂದ್ರೆ ರಿಯಲ್ ಮೀಟಿಂಗ್ ಅನ್ನ ಬದಲಾಗಿ ಏನ್ ಮಾಡೋದಂದ್ರೆ ಈಗ ವರ್ಚುವಲ್ ಮೀಟಿಂಗ್ಸ್ ಇರೋದು ಎಲ್ಲರೂ ಕೂಡ ಏನಪ್ಪಂದ್ರೆ ಕಂಪ್ಯೂಟರ್ ನ ಯೂಸ್ ಮಾಡ್ಕೊಂಡು ಎಲೆಕ್ಟ್ರಿಸಿಟಿನ ಬಳಸ್ಕೊಂಡು ಇಂಟರ್ನೆಟ್ ನ ಬಳಸ್ಕೊಂಡು ಏನಪ್ಪಂದ್ರೆ ಈಗ ಯಾವ ತರನಾಗಿ ಲಾಕ್ ಡೌನ್ ಅಲ್ಲಿ ವರ್ಕ್ ಫ್ರಮ್ ಹೋಮ್ ಇತ್ತಲ್ಲ ಅದೇ ತರನಾಗಿ ವರ್ಚುವಲ್ ಮೀಟಿಂಗ್ಸ್ ಅನ್ನ ಮಾಡೋದ್ರಿಂದ ಆ ಎಲ್ಲಾ ಜನರು ಸೇರಿದಾಗ ಏನ್ ಪೊಲ್ಯೂಷನ್ಸ್ ಕಮ್ಮಿ ಆಗುತ್ತೆ ಅಂದ್ರೆ ಒಬ್ಬೊಬ್ರು ಬೇರೆ ಬೇರೆ ಸ್ಥಳಗಳಿಂದ ಬರಬೇಕಲ್ಲ ಆ ಪೊಲ್ಯೂಷನ್ಸ್ ಏನ್ ಕಮ್ಮಿ ಆಗುತ್ತಲ್ಲ ಅದನ್ನ ಇಲ್ಲಿ ಕಮ್ಮಿ ಮಾಡಬಹುದಾಗಿದೆ ಇದ್ರ ಜೊತೆಗೆ ನೋಡ್ರಿ ಕ್ಲೀನ್ ಏರ್ ಸ್ಕೂಲ್ಸ್ ಗಳು ಏನ್ ಮಾಡ್ತಾ ಇದೆಯಪ್ಪ ಅಂದ್ರೆ ಯಾವ ತರನಾಗಿ ನಾವೇನಪ್ಪ ಅಂದ್ರೆ ಸ್ವಚ್ಛವಾದ ಗಾಳಿಯನ್ನ ಇಟ್ಕೋಬೇಕು ಅದ್ರ ಬಗ್ಗೆ ಶಿಕ್ಷಣವನ್ನ ಕೊಡ್ತಾ ಇದೆ ಇದ್ರ ಜೊತೆಗೆ ನೋಡ್ರಿ ಇನ್ನೂ ಕೂಡ ಕೆಲವೊಂದಿಷ್ಟು ಆಕ್ಟಿವಿಟೀಸ್ ಏನಪ್ಪ ಅಂದ್ರೆ ನಾವು ಈಗಿರುವಂತ ಗಾಡಿಗಳನ್ನ ಬಿಟ್ಟು ಎಲೆಕ್ಟ್ರಿಕಲ್ ವೆಹಿಕಲ್ಸ್ ಗೆ ಸ್ವಿಚ್ ಆಗೋದು ಜೊತೆಗೆ ನೋಡ್ರಿ ಈಗಿರುವಂತ ಲೈಟ್ಸ್ ಗಳನ್ನ ನಾವೇನಪ್ಪ ಅಂದ್ರೆ ಎಲ್ಇಡಿ ಅರೇಂಜ್ಮೆಂಟ್ಸ್ ಅನ್ನ ಮಾಡೋದು ಜೊತೆಗೆ ಸೋಲಾರ್ ಪವರ್ಡ್ ಆಫೀಸಸ್ ಅಂದ್ರೆ ನಮ್ಮ ಆಫೀಸ್ ಅಲ್ಲಿ ನಾವೇನ್ ವಿದ್ಯುತ್ ಶಕ್ತಿಯನ್ನ ಬಳಸ್ತೀವಲ್ಲ ಅದಕ್ಕೋಸ್ಕರ ಸೋಲಾರ್ ಅನ್ನ ಅಳವಡಿಸಿಕೊಳ್ಳೋದು ಜೊತೆಗೆ ಏನಪ್ಪ ಅಂದ್ರೆ ಹಿಸ್ಟಾರಿಕಲ್ ಅಂದ್ರೆ ಐತಿಹಾಸಿಕವಾಗಿರುವಂತ ಸೈಟ್ ಗಳನ್ನ ನಾವೇನ್ ಮಾಡೋದಪ್ಪ ಅಂದ್ರೆ ಈ ಒಂದು ಏರ್ ಪೊಲ್ಯೂಷನ್ಸ್ ಇಂದ ಕಾಪಾಡ್ಕೊಳ್ಳೋದು ಅದಕ್ಕೋಸ್ಕರ ನಾವೇನಪ್ಪ ಅಂದ್ರೆ ಹೊಸ ಹೊಸ ತಂತ್ರಗಾರಿಕೆಯನ್ನ ಮಾಡೋದು ಇದ್ರ ಜೊತೆಗೆ ನೋಡ್ರಿ ಇನ್ನೂ ಕೆಲವೊಂದಿಷ್ಟು ಗ್ರೀನ್ ಸೊಲ್ಯೂಷನ್ಸ್ ನ ಮಾಡಬೇಕು ಗ್ರೀನ್ ಸೊಲ್ಯೂಷನ್ಸ್ ಅಂದ್ರೆ ನೋಡ್ರಿ ಈ ಶಹರ ಪಟ್ಟಣಗಳಲ್ಲಿ ಏನಪ್ಪಾ ಅಂದ್ರೆ ಅರ್ಬನ್ ಫಾರೆಸ್ಟ್ ಅನ್ನ ಎಸ್ಟಾಬ್ಲಿಷ್ ಮಾಡೋದು ಸ್ಥಾಪನೆ ಮಾಡೋದು ಜೊತೆಗೆ ಏನಪ್ಪಾ ಅಂದ್ರೆ ಬೆಳೆಸೋದು ಪಾರ್ಕ್ಸ್ ಮತ್ತೆ ಗ್ರೀನ್ ಕಾರಿಡಾರ್ ಮಾಲ ಮೂಲಕ ಏನಪ್ಪಾ ಅಂದ್ರೆ ಕ್ಲೀನ್ ಏರ್ ಅನ್ನ ನಾವು ಕೊಡಬಹುದಾಗಿದೆ ಈಗ ನೋಡ್ರಿ ಯುವಕರು ಏನ್ ಮಾಡ್ತಿದ್ದಾರೆ ಅಂದ್ರೆ ಜಗತ್ತಿನಾದ್ಯಂತ ಏನಪ್ಪಾ ಅಂದ್ರೆ ಈ ವಾತಾವರಣಕ್ಕೆ ಏನ್ ಹಾನಿ ಆಗ್ತಿದೆಯಲ್ಲ ಆ ಹಾನಿಯನ್ನ ತಡೆಯೋದಕ್ಕೋಸ್ಕರ ಏನಪ್ಪಾ ಅಂದ್ರೆ ಮ್ಯಾರಥಾನ್ ಗಳನ್ನ ಮಾಡ್ತಾ ಇದಾರೆ ಜೊತೆಗೆ ಏನಪ್ಪಾ ಅಂದ್ರೆ ರಿಯಲ್ ಟೈಮ್ ಏರ್ ಕ್ವಾಲಿಟಿ ಡಾಟಾ ಏನಿದೆಲ್ಲ ಅದನ್ನ ನೋಡ್ತಾ ಇದಾರೆ ಜೊತೆಗೆ ಏನಪ್ಪಾ ಅಂದ್ರೆ ಪ್ರತಿಯೊಬ್ಬರಲ್ಲೂ ಕೂಡ ಏನಪ್ಪಾ ಅಂದ್ರೆ ವಾತಾವರಣದ ಬಗ್ಗೆ ಏನ್ ತಿಳುವಳಿಕೆ ಇರಬೇಕಲ್ಲ ಆ ತಿಳುವಳಿಕೆನ ಕ್ರಿಯೇಟ್ ಮಾಡ್ತಾ ಇದಾರೆ ಆದ್ರೆ ನೋಡ್ರಿ ಈ ಒಂದು ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ ಅಲ್ಲಿ ಏನಪ್ಪಾ ಅಂದ್ರೆ ಕ್ಲೀನ್ ಏರ್ ಟು ಬ್ರೀದ್ ಅಂತ ಇಲ್ಲ ಈಗ 17 ಸಸ್ಟೈನಬಲ್ ಡೆವಲಪ್ಮೆಂಟ್ ಏನಿದೆ ಸುಸ್ಥಿರ ಗುರಿಗಳಲ್ಲಿ ಅದರಲ್ಲಿ ಏನಪ್ಪಾ ಅಂದ್ರೆ ಕ್ಲೀನ್ ಏರ್ ಟು ಬ್ರೀದ್ ಅಥವಾ ಸ್ವಚ್ಛವಾದ ಗಾಳಿಯನ್ನ ನಾವು ಸೇವಿಸಬೇಕಂತ ಇಲ್ಲದೆ ಇರೋದ್ರಿಂದ ಏನಾಗ್ತಿದೆ ಅಂದ್ರೆ ಇಲ್ಲಿ ಜಾಗತಿಕವಾಗಿ ಈ ಒಂದು ಸಮಸ್ಯೆಗೆ ಏನಪ್ಪಾ ಅಂದ್ರೆ ಸಿಗಬೇಕಾದಂತ ಅಟೆನ್ಷನ್ ಇಲ್ಲಿ ಸಿಗ್ತಾ ಇಲ್ಲ ಅದಕ್ಕೋಸ್ಕರ ನೋಡ್ರಿ 2019ರಲ್ಲಿ ಏನಪ್ಪಾ ಅಂದ್ರೆ ಒಂದು ಎಂಫಸಿಸ್ ಮಾಡ್ತಾರೆ ಅಂತಾರಾಷ್ಟ್ರೀಯ ಸಮುದಾಯದ ಮೇಲೆ ಏನಪ್ಪಾ ಅಂದ್ರೆ ಕ್ಲೀನ್ ಏರ್ ಅನ್ನ ತರೋದಕ್ಕೋಸ್ಕರ ಸೊ ಯುಎನ್ ಜನರಲ್ ಅಸೆಂಬ್ಲಿ ಏನ್ ಮಾಡುತ್ತೆ ಅಂದ್ರೆ ಡಿಸೈಡ್ ಮಾಡುತ್ತೆ ಸೆಪ್ಟೆಂಬರ್ 7ನ ಏನಂತ ಸೆಲೆಬ್ರೇಟ್ ಮಾಡ್ತಾರಪ್ಪ ಅಂದ್ರೆ ಇಂಟರ್ನ್ಯಾಷನಲ್ ಡೇ ಆಫ್ ಕ್ಲೀನ್ ಏರ್ ಅಂಡ್ ಕ್ಲೀನ್ ಏರ್ ಫಾರ್ ಬ್ಲೂ ಸ್ಕೈಸ್ ಅಂದ್ರೆ ನೋಡ್ರಿ ಅಂತಾರಾಷ್ಟ್ರೀಯ ದಿನವನ್ನ ನಾವೇನಪ್ಪ ಅಂದ್ರೆ ಸ್ವಚ್ಛವಾದ ಒಂದು ಗಾಳಿ ಇರಬೇಕು ಯಾವುದಕ್ಕೋಸ್ಕರ ಏನಪ್ಪ ಅಂದ್ರೆ ಈ ಒಂದು ನೀಲಿ ಆಕಾಶಗಳಿಗೋಸ್ಕರ ಏನಪ್ಪಾ ಅಂದ್ರೆ ಸ್ವಚ್ಛವಾದ ಗಾಳಿಗಳು ಇರ್ಬೇಕಂತೇಳಿ ನಾವು ಅಂತಾರಾಷ್ಟ್ರೀಯ ದಿನವನ್ನಾಗಿ ಇಲ್ಲಿ ಸೆಲೆಬ್ರೇಟ್ ಮಾಡ್ತೀವಿ ನೋಡ್ರಿ ಇನ್ನೂ ಕೆಲವೊಂದಿಷ್ಟು ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಏನಪ್ಪಾ ಅಂದ್ರೆ ಕ್ಲೀನ್ ಏರ್ ಅನ್ನೋದು ಒಂದು ದೊಡ್ಡ ಸಮಸ್ಯೆ ಆಗಿದೆ ಅದಕ್ಕೋಸ್ಕರ ಏನ್ ಪಾಲಿಸೀಸ್ ತರಬೇಕು ಯೋಜನೆಗಳನ್ನ ತರಬೇಕು ಅದನ್ನ ತರಬೇಕು ಇದ್ರ ಜೊತೆಗೆ ನೋಡ್ರಿ ಕೆಲವೊಂದಿಷ್ಟು ಸಿಸ್ಟಮ್ಯಾಟಿಕ್ ಇಂಪ್ರೂವ್ಮೆಂಟ್ ಅನ್ನ ಮಾಡ್ಕೊಂಡಾಗ ಮಾತ್ರ ನಮ್ಮಲ್ಲಿ ಏನಾಗುತ್ತಪ್ಪ ಅಂದ್ರೆ ಸ್ವಚ್ಛವಾದ ಗಾಳಿ ಬರಕ್ಕೆ ಸಾಧ್ಯ ಆಗುತ್ತೆ ನೋಡ್ರಿ ಯಾವ್ಯಾವೆಲ್ಲ ಸಿಟಿಗಳಲ್ಲಿ ತರಬೇಕಂದ್ರೆ ಡೆಲ್ಲಿಯನ್ನು ಇಟ್ಕೊಂಡು ಎಲ್ಲಾ ಸಿಟಿಸಲ್ಲೂ ಕೂಡ ಏನಪ್ಪಾ ಅಂದ್ರೆ ಇದನ್ನ ಪ್ರಾಪರ್ ಇಂಪ್ಲಿಮೆಂಟೇಷನ್ಸ್ ನ ಮಾಡಬೇಕಾಗಿದೆ ಆಮೇಲೆ ನೋಡ್ರಿ ಈ ಒಂದು ವಾಯು ಮಾಲಿನ್ಯವನ್ನ ಏನಪ್ಪಾ ಅಂದ್ರೆ ಜನರೇ ಮಾಡಿರೋದ್ರಿಂದ ಜನರೇ ಏನ್ ಮಾಡ್ಬೇಕಂದ್ರೆ ಹೊಸ ಹೊಸ ಪರಿಹಾರಗಳನ್ನ ಕಂಡುಹಿಡಿದು ಈ ವಾಯು ಮಾಲಿನ್ಯವನ್ನ ಕಮ್ಮಿ ಮಾಡಬೇಕಾಗತ್ತೆ ಅವಾಗ ಮಾತ್ರ ನೋಡ್ರಿ ಈ ವಾಯು ಮಾಲಿನ್ಯ ಮಾತ್ರ ಕಮ್ಮಿ ಆಗತ್ತೆ ಸೊ ನೋಡ್ರಿ ನಾವ್ ಈಗೇನ್ ಮಾಡ್ತಿದ್ವಿ ಅಂದ್ರೆ ಈ ಒಂದು ವಾಯು ಮಾಲಿನ್ಯದಿಂದ ಕೂಡಿದಂತ ಅಥವಾ ಮಲಿನವಾದಂತ ಗಾಳಿಯನ್ನೇನು ಈಗ ನಾವು ಸೇವಿಸ್ತಾ ಇದ್ವಲ್ಲ ಅದು ಚೇಂಜ್ ಆಗಬೇಕು ಜೊತೆಗೆ ಏನಪ್ಪಾ ಅಂದ್ರೆ ಇನ್ನೂ ಒಂದು ಕ್ವಶನ್ಸ್ ನಮ್ಗೆ ಏನ್ ಬರುತ್ತೆ ಅಂದ್ರೆ ಎರಡು ಕ್ವಶನ್ಸ್ ಗಳ ನಮ್ಗೆ ಇಲ್ಲಿ ಉಟ್ಕೊಳ್ಳುತ್ತೆ ಆರ್ ವಿ ದ ಟಾರ್ಚ್ ಬೇರರ್ ಫಾರ್ ದ ಚೇಂಜ್ ಫಾರ್ ದ ಫ್ಯೂಚರ್ ಆಫ್ ಪ್ಲಾನೆಟ್ ಅಂದ್ರೆ ನೋಡ್ರಿ ನಾವೀಗ ಏನ್ ಮಾಡ್ತಿದ್ವಿ ಅಂದ್ರೆ ಮುಂಬರುವ ಜನರೇಷನ್ಸ್ ಗೆ ಅಥವಾ ಮುಂದಿನ ಪೀಳಿಗೆಗೆ ನಾವೇನಾದ್ರೂ ಬದಲಾವಣೆಗಳನ್ನ ತರಬೇಕಾದ್ರೆ ನಾವು ಟಾರ್ಚ್ ಬೇರರ್ ಆಗ್ತಿದೀವ ಅಂತ ಒಂದು ಕ್ವಶನ್ಸ್ ಬರುತ್ತೆ ಅಥವಾ ವಿಲ್ ವಿ ಬಿ ಸೈಲೆಂಟ್ ಬೈ ಸ್ಟ್ಯಾಂಡರ್ಡ್ ಹೂ ಲೆಟ್ ಪೊಲ್ಯೂಷನ್ ಸ್ಕ್ರಿಪ್ಟ್ ಅ ಟ್ರಾಜಿಕ್ ಎಂಡಿಂಗ್ ಅಂದ್ರೆ ನಾವು ಸುಮ್ನೆ ಬೈ ಸ್ಟ್ಯಾಂಡರ್ಡ್ ಆಗಿ ಅಂದ್ರೆ ನೋಡ್ರಿ ಸುಮ್ನೆ ಕೈ ಕಟ್ಕೊಂಡು ನಿಂತ್ಕೊಂಡು ನಾವೇನ್ ಮಾಡ್ತೀವಪ್ಪ ಅಂದ್ರೆ ಈ ಪೊಲ್ಯೂಷನ್ಸ್ ಏನಿದೆ ಈ ಮಾಲಿನ್ಯ ಏನಿದೆ ಈ ಮಾಲಿನ್ಯವನ್ನ ಇನ್ನೂ ಜಾಸ್ತಿ ಹಾಕ್ಬಿಟ್ಟು ಮುಂಬರುವ ಪೀಳಿಗೆಗೆ ಮಾರಕವಾಗ್ತಿವ ಒಂದು ಪೂರಕವಾಗ್ತಿವ ಅಥವಾ ಮಾರಕವಾಗ್ತಿದೆ ಅಂತ ಹೇಳಿ ಅವರು ಕ್ವಶನ್ ಅನ್ನ ಮಾಡ್ತಾ ಇದ್ದಾರೆ ಹಾಗಾಗಿ ನೋಡ್ರಿ ಈ ಆರ್ಟಿಕಲ್ ಏನಪ್ಪಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಯಾಕಂದ್ರೆ ಈಗ ಮುಂಬರುವಂತ ಚಳಿಗಾಲದಲ್ಲಿ ನೋಡ್ರಿ ಡೆಲ್ಲಿ ಇರ್ಬೋದು ಮತ್ತೆ ಕೆಲವೊಂದಿಷ್ಟು ಉತ್ತರ ಭಾರತದ ಶಹರಗಳಲ್ಲಿ ಏನಪ್ಪಾ ಅಂದ್ರೆ ವಾಯು ಮಾಲಿನ್ಯ ಅನ್ನೋದು ಅತಿ ದೊಡ್ಡ ಸಮಸ್ಯೆ ಆಗುತ್ತೆ ಅದಕ್ಕೋಸ್ಕರ ಪ್ರತಿ ವರ್ಷ ಏನಪ್ಪಾ ಅಂದ್ರೆ ಸರ್ಕಾರದವರು ಯೋಜನೆಗಳನ್ನ ಕೈಗೊಳ್ತಾರೆ ಮತ್ತೆ ಸರ್ಕಾರದವರು ಅಸಿಸ್ಟೆನ್ಸ್ ಕೊಟ್ಟರು ಕೂಡ ಏನಪ್ಪಾ ಅಂದ್ರೆ ಈ ವಾಯು ಮಾಲಿನ್ಯದ ಪ್ರಮಾಣ ಕಮ್ಮಿ ಆಗಿದೆ ಆದ್ರೆ ಬ್ರೀದೇಬಲ್ ಲೆವೆಲ್ಗೆ ಬಂದಿಲ್ಲ ಅಂದ್ರೆ ನಾವೇನು ಸಾಮಾನ್ಯವಾಗಿ ಆರೋಗ್ಯಕರವಾದ ಗಾಳಿ ಅಂತ ಕರಿತೀವಲ್ಲ ಆರೋಗ್ಯಕರವಾದ ಗಾಳಿ ಆಗಿಲ್ಲ ಅದು ಬದಲಾಗಿ ಅನಾರೋಗ್ಯಕರವಾದಂತ ಗಾಳಿಯಾಗಿ ಅಲ್ಲಿ ಮಾರ್ಪಾಡಾಗ್ತಾ ಇದೆ
ಸೊ ಇದು ಏನಪ್ಪಾಂದ್ರೆ ಇವತ್ತಿನ ಒಂದು ಹಿಂದೂ ಅನಾಲಿಸಿಸ್. ನಾಳೆ ಮತ್ತೊಂದಿಷ್ಟು ಆರ್ಟಿಕಲ್ಸ್ ಮತ್ತೆ ಎಡಿಟೋರಿಯಲ್ ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ ನೋಡ್ತಾ ಇರಿ ಕ್ಲಾಸಿಕ್ ಎಜುಕೇಶನ್ ಯೂಟ್ಯೂಬ್ ಚಾನಲ್. ಥ್ಯಾಂಕ್ ಯು.